ಪ್ರಶ್ನೆಗಳಿದ್ರೆ ಇವಾಗ ನೋಡೋಕ್ಕೆ ಪ್ರಯತ್ನ, ಪ್ರಶ್ನೆಗಳ ಉತ್ತರ. ಸೊ ಅನ್ಮ್ಯೂಟ್ ಮಾಡಿಕೊಂಡು ಮಾತಾಡಿ ದಯವಿಟ್ಟು. ನಮಸ್ತೆ ಸರ್. ನಮಸ್ತೆ. ಇದು ಮುದ್ರೆ ಹೇಳಿದ್ರಲ್ಲ ಈಗ ನೀವು, ವಾಯುಮುದ್ರ ಅದು ಕರೆಕ್ಟ್? ಇನ್ನೊಂದು ತೋರಿಸ್ರಿ ಸರ್. ವಾಯುಮುದ್ರ ನೋಡಿ, ಈ ತರ ಇದು ತೋರ್ಬೆರಳು ಹೆಬ್ಬೆರಳಿಗೆ ಮೊದಲನೇ ಪ್ರಾಂತದಲ್ಲಿ ಟಚ್ ಮಾಡಿ, ಈ ತರ ಹಾ, ಟಚ್ ಮಾಡಿ. ಲಾಸ್ಟ್ಗೆ ಆಮೇಲೆ ಇದೆ ಹೆಬ್ಬೆರಳು ಹಿಂಭಾಗದಲ್ಲಿ ಟಚ್ ಮಾಡಿ, ಈ ತರ ಇಟ್ಕೊಳ್ಳಿ. ಮಿಕ್ಕಿದ ಮೂರು ಬೆರಳು ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ. ಹಾ, ಓಕೆ ಸರ್. ಅದು ಕನ್ಫ್ಯೂಸ್ ಆಗಿತ್ತು ನಮಗೆ, ಮೊದಲೇ ಹೆಬ್ಬೆರಳಿನ ಮೊದಲೇ ಗೆರಿಗೆ ಎರಡನೇ ಗೆರಿಗೆ ಅಂತ ಹೇಳಿ. ಥ್ಯಾಂಕ್ ಯು ಸರ್. ರೈಟ್ ರೈಟ್. ಸರ್ ನಮಸ್ತೆ. ನಮಸ್ತೆ. ಸರ್ ಕಣ್ಣು ಸ್ವಲ್ಪ ವೈಟ್ ಪ್ರಾಸೆಸ್ ಆಗಿದೆ ಸರ್, ಅದಕ್ಕೆ ಏನ್ ಮಾಡ್ಬೇಕು? ಏನಮ್ಮ, ಕಣ್ಣಿನ ಕೆಳಗೆ ಚಿಕ್ಕದಾಗಿ ವೈಟ್ ಪ್ಯಾಚಸ್ ಆಗಿದೆ ಸರ್, ಏನ್ ಮಾಡ್ಬೇಕು? ಯಾರೋ ಯಾರ್ದೋ ಸೌಂಡ್ ಬರ್ತಾನೆ ಇದೆ. ಸರಿ, ಯಾರ್ದು ಇದು? ಹಾ ಹೇಳಿಮ್ಮ, ಈಗ ಹೇಳಿ. ಕಣ್ಣಿನ ಕೆಳಗಡೆ ಸ್ವಲ್ಪ ವೈಟ್ ಪ್ಯಾಚಸ್ ತರ ಆಗಿದೆ ಸರ್, ಏನ್ ಮಾಡ್ಬೇಕು? ಕಣ್ಣಿನ ಕೆಳಗಡೆ, ಕಣ್ಣು ಮೇಲೇನ ಕಣ್ಣು ಕೆಳಗಡೆ, ಕೆಳಗಡೆ ರೆಪ್ಪೆ ಕೆಳಗಡೆ ಕೆಳಗಡೆ? ಸ್ಕಿನ್ನಲ್ಲಿ. ಆ ರೆಪ್ಪೆ ರೆಪ್ಪೆ ಕೆಳಗಡೆನಾ? ಅದು ವೈಟ್ ಪ್ಯಾಚಸ್ಸಾ? ಅವನು ತೋರಿಸಿದ್ವಿ ಸರ್ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ, ವೈಟ್ ಪ್ಯಾಚಸ್ ಅಂತ ಅಂದ್ರು. ಏನಿಲ್ಲಮ್ಮ, ವೈಟ್ ಪ್ಯಾಚಸ್ ಅನ್ನೋದು ಏನಂದ್ರೆ ನೋಡಿ, ಈ ಮೆಲಟೋನಿನ್ ಅಂತ ಇದೆಯಲ್ಲ, ಮೆಲಟೋನಿನ್ ಅಂತ ಈಗಾಗಲೇ ಹೇಳಿದ್ದೇನೆ ನಾನು. ಓಕೆ, ಆ ಉತ್ಪನ್ನ ಸರಿಯಾಗಿ ಆಗ್ತಾ ಇಲ್ಲ ಅಂತ. ಅದು ಉತ್ಪನ್ನ ಸರಿಯಾಗಿ ಆಗಿಲ್ಲ ಅಂದ್ರೆ, ಆ ಉತ್ಪನ್ನ ಆಗಿಲ್ಲ ಅಂದ್ರೆ ಆ ಪರ್ಟಿಕ್ಯುಲರ್ ಹಾರ್ಮೋನ್ ಅದು ನಿಮಗೆ ಇಂಥ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇರ್ತದೆ, ತುಂಬಾ ಜನಕ್ಕೆ ಬರ್ತದೆ. ಆದರೆ ಅದು ನಾವು ಸಾಲ್ವ್ ಮಾಡ್ಕೋಬೇಕಂದ್ರೆ, ಒಂದು ನಮ್ಮ ಸಮಗ್ರ ಜೀವನ ಶೈಲಿ ಅಂದ್ರೆ ನಾವು ಏನು ತಿಂತಾ ಇದ್ವಿ ಅಂತ ಗಮನ ಕೊಡಬೇಕು. ಓಕೆ, ಎರಡನೇದು ಇನ್ನು ಈ ಚರ್ಮ ರೋಗಕ್ಕೆ ಮನೆ ಮದ್ದು ಅಂತ ಇದೆ, ಚರ್ಮ ರೋಗಕ್ಕೆ ಮನೆ ಮದ್ದು ಅಂತ, ಅದು ಸ್ವಲ್ಪ ಪಾಲನೆ ಮಾಡ್ಬೇಕು ನೀವು. ಈ ಮನೆ ಮದ್ದುಗಳು ನಾನು, ನೀವು ನಮ್ಮ ಮಾತಾ ಟಿವಿಗೆ ಹೋಗಿ ಚರ್ಮ ರೋಗ ಸಂಬಂಧಿತ ಮನೆ ಮದ್ದುಗಳು ಏನಿದೆ ಅಂತ ಅಲ್ಲಿ ಹೊಡೆದ್ರೆ ನಿಮ್ಗೆಲ್ಲ ಬರುತ್ತೆ ವೀಡಿಯೋಗಳೆಲ್ಲ. ಓಕೆ, ಸೊ ಅದು ಕೂಲಂಕುಷವಾಗಿ ಡಿಸ್ಕಸ್ ಮಾಡಿದ್ವಿ. ಪ್ರತಿಯೊಂದು ಪಾಯಿಂಟ್ ಗಮನ ಕೊಟ್ಟು ಈಗ ಚರ್ಮ ರೋಗ ಇದೆ ಅಂತ ಇಟ್ಕೊಳ್ಳಿ, ಏನು ಏನು ಯೂಸ್ ಮಾಡಬೇಕು? ಸೊ ಸಾಬು ಯೂಸ್ ಮಾಡಬಾರ್ದು, ಅಂದರೆ ಸೋಪ್ ಯೂಸ್ ಮಾಡಬಾರ್ದು ಅಲ್ವಾ? ಸೊ ಮತ್ತೆ ಇನ್ನು ಬೇರೆ ಲೇಪನ ಅನ್ನೋದು ಏನು ಲೇಪನ ಮಾಡ್ಕೋಬೇಕು, ಯಾವ ಥರ ಮಾಡಿದ್ರೆ ನಿಮಗೆ ಬೇಗ ಗುಣ ಆಗತ್ತೆ, ಇದೆಲ್ಲ ಇರ್ತದೆ ಅದರಲ್ಲಿ. ಓಕೆ, ಸರ್ ಪ್ರತಿಯೊಂದು ಗಮನಿಸಬೇಕು. ಕ್ಲಿಯರ್ ಆಗುತ್ತಲ್ವಾ ಸರ್? ಹಾಂ, ಮಾಡ್ಕೋಬೋದು ಮಾಡ್ಕೋಬೋದು, ತೊಂದರೆ ಇಲ್ಲ. ಸರ್ ಮುದ್ರಾ ಇದು ವರ್ಣ ಮುದ್ರಣೆ ಆಗುತ್ತೆ ಸರ್ ಅದಕ್ಕೆ? ಈ ವಾಯುಮುದ್ರ ಹಾಕೊಳ್ಳಿ, ವಾಯುಮುದ್ರ ಅಲ್ಲ ವರ್ಣ ಹಾಕೊಳ್ಳಿ, ಸ್ವಲ್ಪ ಅದು ಇದಾಗತ್ತೆ, ವಾಯುಮುದ್ರಣ ಹಾಕೊಳ್ಳಿ. ಆದರೆ ನಿಮಗೆ ಈ ನಾವೇನು ಮಾಡ್ಬೇಕಂದ್ರೆ, ಸಂಸ್ಕಾರ ಅನ್ನೋದು ಒಳಗಡೆಯಿಂದ ಬರಬೇಕು ಅದಕ್ಕೆ. ಅದೇ ಸರ್. ಒಳಗಡೆಯಿಂದ ಬರಬೇಕಾಗತ್ತೆ. ಆ ಒಳಗಡೆಯಿಂದ ಬರಬೇಕಂದ್ರೆ ಖಂಡಿತವಾಗಿ ಈ ಸ್ಕಿನ್ ಸಂಬಂಧಿತ ಮನೆ ಮದ್ದುಗಳು ಸ್ವಲ್ಪ ಪಾಲನೆ ಮಾಡಬೇಕು. ಅದೇ ತುಳಸಿ ಕಷಾಯ ಕುಡಿಯೋದು ಸರ್ ಹೇಳಿದ್ರಿ ವಿಡಿಯೋ, ಅದನ್ನ ನೋಡಿದೆ ಸರ್ ವಿಡಿಯೋನ. ನೋಡಿದ್ರಾ? ಅದೇ ತುಳಸಿ ಕಷಾಯ ಹೇಳಿದ್ರಿ, ಅದಕ್ಕೆ ಹೇಳಿದೆ. ನಿಮಗೆ ಪಿ ಡಿ ಎಫ್ ಇರುತ್ತೆ, ಅಂದ್ರೆ ನೀವು ಹಿಂದಿನ ಬ್ಯಾಚ್ ಅಲ್ಲಿ ಇದ್ರೆ ಅದನ್ನು PDF ಇರುತ್ತೆ. ಸರ್ ಹೊಸ್ದಾಗಿ ಜಾಯಿನ್ ಆಗ್ತಿದ್ದೀನಿ ಸರ್, ಅದಕ್ಕೆ ಈ ವಾಟ್ಸಪ್ ಗ್ರೂಪ್ ಅಲ್ಲಿ ಇಲ್ಲ ಸರ್ ನಾನು. ಹೌದಾ? ಸರಿ ಆಯ್ತು. ಅದು ನೀವು ಆದ್ರೆ ಒಂದು ಕೆಲಸ ಮಾಡಿ, ಮಾತಾ ಟಿವಿಯಲ್ಲಿ ಮುದ್ರೆ ಇದು ನೋಡಿ, ಯಾವುದು PDF, ಒಂದು ವಿಡಿಯೋ ನೋಡಿ. ಓಕೆ, ಅದೇ ನೋಡಿದೆ ಸರ್, ಅದರಲ್ಲಿ ವರುಣ ಮುದ್ರಾ ಹೇಳಿದ್ರಿ. ವರ್ಣ ಮುದ್ರಾ ಅದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಬೇರೆ ಈ ಮನೆ ಮದ್ದುಗಳು ಇಂಪಾರ್ಟೆಂಟ್ ಇದೆ, ಮನೆ ಮದ್ದುಗಳು. ಸರ್ ಅದೇ ಮೆಲಟಿನ್ ಉತ್ಪಾದನೆ ಮಾಡೋ ಆಹಾರ ಪದಾರ್ಥಗಳು ಒಂಚೂರು ಹೇಳಿ ಸರ್ ಹಂಗೆ. ಇಲ್ಲ, ಆಹಾರ ಪದಾರ್ಥಗಳ ಮಾರೋದು, ಆ ಜೀವನ ಶೈಲಿ ಅಳವಡಿಸ್ಕೋಬೇಕು ನಾವು. ಅಂದ್ರೆ ಒಳ್ಳೆ ವ್ಯಾಯಾಮ ಮಾಡ್ತಾ, ಸೊ ಬೆಳಗ್ಗೆ ಬೇಗ ಎದ್ದೋದು. ಅಂದ್ರೆ ಈಗ ಏನಾಗ್ತದೆ, ತುಂಬಾ ಜನ ಮಲ್ಕೊಂಡೇ ಇರ್ತಾರೆ, 7 ಗಂಟೆ ಆದ್ರೂ ಮಲ್ಕೊಳ್ಳೋದು, 7 ಗಂಟೆ ಮೇಲೂ ಮಲ್ಕೊಂಡೋದು. ಇದೆಲ್ಲ ಏನಂದ್ರೆ ನಿಮ್ಗೆ ಈ ಜೀವನ ಶೈಲಿ ಅನ್ನೋದು ಸರಿಪಡಿಸ್ಕೋಬೇಕು ನಾವು, ಮೊದಲನೇದಾಗಿ ಅಲ್ವಾ? ಸೊ ಮತ್ತೆ ನಿದ್ದೆ ಮಾಡುವಾಗ ಏನಾಗ್ತದೆ, ಲೈಟ್ಗಳು ಇಟ್ಕೊಂಡು ಕೊನೆ 11 ಗಂಟೆ 12 ಗಂಟೆವರೆಗೂ ಅದೇ ತರ ಕೆಲಸ ಮಾಡ್ತಾ ಇರ್ತಾರೆ. ಲೈಟ್ ಸ್ವಿಚ್ ಆಫ್ ಮಾಡ್ಕೊಂಡು, ಎಲ್ಲಾ ಲೈಟ್ಗಳು ಬಂದ್ ಮಾಡ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ಬೇಕು, ಪೂರ್ತಿ ಕತ್ತಲಲ್ಲಿ ನಿದ್ದೆ ಮಾಡ್ಬೇಕು ಅಲ್ವಾ? ಇಂಥದ್ದೆಲ್ಲ ಇದು ಜೀವನ ಶೈಲಿ ಅಳವಡಿಸ್ಕೋಬೇಕು ಮೊದಲನೇದಾಗಿ, ಜೀವನ ಶೈಲಿ ಬದಲಾವಣೆ ಮಾಡ್ಕೋಬೇಕು ನಾವು. ಅರ್ಥ ಆಯ್ತಮ್ಮ? ಆಯ್ತು ಸರ್. ಅವಾಗ ನಿಮ್ಮ ಪೀನಿಯಲ್ ಗ್ಲಾಂಡೆ ಮಾಡ್ಕೊಡ್ತದೆ. ನೀವೇನು ಸಪರೇಟ್ ಯಾವುದೋ ಬೇರೆ ಪದಾರ್ಥ ತಿಂದ್ರೆ ಸರಿ ಆಗ್ತದೆ, ತಿಂದಿಲ್ಲ ಅಂದ್ರೆ ಸರಿ ಆಗಲ್ಲ ಅಂತ ಅಲ್ಲ, ಪೀನಿಯಲ್ ಗ್ಲಾಂಡ್ ಕೆಲಸ ಮಾಡೋದು. ಮತ್ತೆ ಆ ಪೀನಿಯಲ್ ಗ್ಲಾಂಡ್ ಆ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ತಕ್ಕ ಈ ಜೀವನ ಶೈಲಿ ನಡೆಸಲು ಅಳವಡಿಸ್ಕೋಬೇಕಲ್ಲ. ಜಾಸ್ತಿ ಮೊಬೈಲ್ ನೋಡ್ತಾ ಅದರಿಂದ ಬರುವಂತ ಲೈಟಿಂಗ್ ಎಲ್ಲ ಕಣ್ಣು ಒಳಗಡೆ ಹೋಗ್ತಾ ಇರ್ತದೆ,
ಅದೆಲ್ಲ ಏನಾಗ್ತದೆ, ಪೀನಿಯಲ್ ಗ್ಲಾಂಡ್ಗೆ ಸೇರೋದು ಅದೆಲ್ಲ. ನಾವು ಏನೇ ಕಣ್ಣಿಂದ ಏನೇ ಲೈಟ್ ತಗೊಂಡ್ರು ಪೀನಿಯಲ್ ಗ್ಲಾಂಡ್ ಸೇರುತ್ತೆ ನೇರವಾಗಿ. ವರ್ಣ ಮುದ್ರಣೆ ವರ್ಕ್ ಆಗುತ್ತಲ್ವಾ ಸರ್ ಅದಕ್ಕೆ? ಮಾಡಿ ಮಾಡಿ ವರ್ಣಮುದ್ರ ಮಾಡಿ, ಆಮೇಲೆ ಇದು ವಾಯುಮುದ್ರ ಅನ್ನೋದನ್ನು ಬ್ಲ್ಯಾಕ್ ಪ್ಯಾಚಸ್ ವರ್ಕ್ ಆಗತ್ತೆ, ವರ್ಣಮುದ್ರ ನೀವು ಅದಕ್ಕೆ ಯೂಸ್ ಮಾಡಿ. ಆಮೇಲೆ ಮನೆ ಮದ್ದುಗಳು ಮತ್ತೆ ಜೀವನ ಶೈಲಿ ಸ್ವಲ್ಪ ಇದು ಕರೆಕ್ಷನ್ ಮಾಡಿಕೊಂಡ್ರೆ ಸಾಕು, ಅದು ಕ್ಲಿಯರ್ ಹೋಗ್ತಾ ಆಗುತ್ತಲ್ವಾ ಸರ್? ಇನ್ನೂ 1 ವಾರ ಆಗಿದೆ ಅಷ್ಟೇ. ಅದು ಹೋಗ್ತಾ ಹೋಗ್ತಾ ಇಂಪ್ರೂವ್ ಆಗತ್ತೆ. ಇನ್ನು ನಿಮಗೆ ಇನ್ನೂ ಒಳ್ಳೆ ಪರಿಹಾರ ಬೇಕು ಅಂತಂದ್ರೆ ನೀವು ಹೋಮಿಯೋಪತಿಗೆ ಹೋಗಿ. ಹೌದಾ ಸರ್? ಹೋಮಿಯೋಪತಿ ಅಂದ್ರೆ ಓಕೆ ಸರ್. ನಿಮಗೆ ಯಾವುದು ಅಲೋಪತಿ ಬೇಡ, ಆಯುರ್ವೇದನು ಬೇಕಾಗಿಲ್ಲ, ಹೋಮಿಯೋಪತಿಗೆ ಹೋಗಿ. ಒಳ್ಳೆ ಪರಿಷ್ಕಾರಗಳಿದೆ ವೈಟ್ ಪ್ಯಾಚಸ್ಗೆ. ಓಕೆ ಓಕೆ ಸರ್. ಅಲ್ಲ ಸರ್, ಅದು ಇದು ಫುಲ್ ಕ್ಲಿಯರ್ ಆಗತ್ತಲ್ವಾ ಸರ್? ಇನ್ನೂ 1 ವಾರ ಆಗಿದೆ ಅಷ್ಟೇ. ಅದೇಮ್ಮ ಅದೇಮ್ಮ ಅಲ್ಲದು, ಈಗ ನಿಮಗೆ ಎಷ್ಟು ಇದೆ ಯಾವ ಥರ ಇದೆ ನೋಡಿಕೊಂಡು ಈ ಮನೆ ಮದ್ದುಗಳು ಇದೆಲ್ಲ ಪಾಲನೆ ಮಾಡ್ತಾ ಹೋಗಿ. ನಿಮಗೂ ಬೇಕಾದರೆ ಮೆಡಿಕಲ್ ಸಪೋರ್ಟ್ ಬೇಕಾದರೆ ಹೋಮಿಯೋಪತಿಗೆ ಹೋಗಿ, ಅತಿ ಸುಲಭವಾದ ಪರಿಷ್ಕಾರಗಳು ಸಿಗತ್ತೆ ನಿಮಗೆ. ಅರ್ಥ ಆಯ್ತಾ? ಯಾವ ಯಾವ ಸರಿ ಸರ್. ಕಾರಣಕ್ಕೂ ಯಾವ ಕಾರಣಕ್ಕೂ ಇಂಗ್ಲಿಷ್ ಮೆಡಿಸಿನ್ ತೊಗೊಂಡೋಗಿ ಹೋಗ್ಬಿಡಿ ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇ. ನಮಸ್ಕಾರ ಮಿಸ್ಟರ್. ಓಕೆ ರೈಟ್. ಹಾಂ ಹೇಳಿಮ್ಮ. ಈಗ ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಬೇಕು ಅಂತ ತಾವು ಹೇಳಿದ್ರಿ. ಅಕ್ಸೆಪ್ಟೆನ್ಸ್ ಹೇಗಿದೆಯೋ ಹಾಗೆ ಒಪ್ಕೊಳ್ಬೇಕು ಅಂತ ತಾವು ಹೇಳಿದ್ರಿ. ಆದರೆ ಈಗ ಒಬ್ಬ ವ್ಯಕ್ತಿ ಬಗ್ಗೆನೇ ಹೆಸರು ಹೇಳೋದಿಲ್ಲ, ಹಾಗೆ ಹೇಳಿ ಏನ್ ಮಾಡಿದ್ರು, ಉಂಡ್ರು, ತಿಂದ್ರು, ತೊಟ್ರು, ಅಡ್ಡಾಡಿದ್ರು, ಹೊರಗೆ ಹೋಗಿದ್ರು, ಬಂದ್ರು, ಒಟ್ಟಾರೆ ಏನೇ ಕೆಲಸ ಮಾಡಿದ್ರು ಕೂಡ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಅಲ್ಲಿ ಯಾವಾಗಲೂ ಚುಚ್ಚು ನುಡಿಗಳೇ ಇರುತ್ತ, ಅಪಹಾಸ್ಯ ಮಾಡೋದೇ ಇರುತ್ತ. ಒಟ್ಟ ಮಾಡಿದ್ರು ಅನ್ನೋದು, ಮಾಡಲಿಲ್ಲ ಅಂದ್ರು ಅನ್ನೋದು, ಮಾಡಿದ್ರೆ ಯಾಕೆ ಮಾಡಿದ್ರಿ, ಮಾಡಲಿಲ್ಲ ಅಂದ್ರೆ ಯಾಕೆ ಮಾಡಿಲ್ಲ. ಒಟ್ಟ ಅದಕ್ಕೇನಂದ್ರೆ ಏನು ಸಮಾಧಾನ ಅನ್ನೋದು ಇರೋದಿಲ್ಲ. ಇಂಥ ವ್ಯಕ್ತಿಗಳಿಂದ ಹೇಗಿರೋದು, ಏನು ಮಾಡ್ಬೇಕು ಇಂಥವರಿಗೆ, ನಾವು ಏನು ಮಾಡ್ಕೊಳ್ಬೇಕು, ನಾವು ಹೇಗಿರಬೇಕು? ಇಲ್ಲ, ಇನ್ನೊಬ್ರು ಇನ್ನೊಬ್ರು ಹೇಗಿದ್ದಾರೆ ಅಂತ ನಾವು ನಮಗೂ ಬೇಕಾಗಿಲ್ಲ ಅಂತ ಮಾತು. ಬೇಕಾಗಿಲ್ಲ. ಇನ್ನೊಬ್ರು ಹೇಗಿಲ್ಲ ಅಂತ ನಾವು ಬೇಕಾಗಿಲ್ಲ ನಮಗೆ. ಹೌದು. ನಮಗೆ ಬೇಕಾಗಿರೋದು ನಾವು ಯಾವ ಥರ ನಡವಳಿಕೆ, ನಾವು ನಾವು ಯಾವ ಒಬ್ಬಳ್ಳೆ ಥರ ಯೋಚನೆಗಳು, ನಮ್ಮ ಯೋಚನೆಗಳು, ನಮ್ಮ ನಡವಳಿಕೆ ನಾವು ನೋಡ್ಕೋಬೇಕು, ಬಿಟ್ಟು ಬೇರೆಯವ್ರ ಮೇಲೆ ಗಮನ ಕೊಡೋದು ಕಡಿಮೆ ಮಾಡಬೇಕು. ಅಂಥವ್ರದ್ರೆ ಸ್ವಲ್ಪ ನೀವು ದೂರ ಇರಿ ಅಷ್ಟೇ. ಅಂತ ಅಲ್ಲ ಪೂರ್ತಿ ಕೆಟ್ಟದಾಗಿದ್ರೆ ಅವರು ಅವ್ರ ಫ್ರೆಂಡ್ಶಿಪ್ ಆಗ್ಬೋದು, ಅವ್ರ ಸ್ನೇಹ ಅನ್ನೋದು ಸ್ವಲ್ಪ ಬಿಡಬೇಕಾಗತ್ತೆ ಅಷ್ಟೇ. ನಾವು ಎಷ್ಟು ದೂರ ಇರ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಮತ್ತೆ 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 ಅದನ್ನ ಹೀಯಾಳಿಸೋದು, ಚೇಷ್ಟೆ ಮಾಡೋದು, ಅಪಹಾಸ್ಯ ಮಾಡೋದು, ನಗೋದು, ಆಗ್ತಾ ಇರೋದು ಏನ್ ತೊಂದರೆ ಇಲ್ಲ. ಅವರ ಆದ್ರೂ ಮಾಡಿ ಅದೇ ನಾ ಇಲ್ಲದು ನಾನು ನಾವೇನಂದ್ರೆ ನಾವು ಈ ದೇಹ ಭಾವ ಇಟ್ಕೊಂಡ್ರೆ ಆ ತರ ನಮ್ಗೆ ಬಾಧೆ ಅನ್ನೋದು ಸಿಗ್ತಾ ಇರ್ತದೆ. ದೇಹ ಭಾವ ನಾವು ಈಗಾಗ್ಲೇ ಗೊತ್ತಲ್ಲ, ನಾವು ದೇಹ ಹೌದು. ಅಲ್ಲ ದೇಹಿ ಅಂತ ಗೊತ್ತು. ನಾವು ಯಾರು ನಿಜವಾಗಿ, ನಾವು ಯಾರು ದೇಹಿ. ಯಾಕಂದ್ರೆ ಈ ರೂಪ ನಾಮ ಇದೆಲ್ಲ ಹೊರಟೋಗ್ತದೆ, ಶಾಶ್ವತ ಇದೆಲ್ಲ. ಹೌದು ಅವಾಗ ಏನಂದ್ರೆ ಅದು ಸ್ವಲ್ಪ ಆ ತಿಳುವಳಿಕೆ ಏನೋ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು ನಾವು, ತುಂಬಾ ಎಚ್ಚರಿಕವಾಗಿ ನಮ್ಮ ನಿಜ ಸ್ವರೂಪ ಏನಂತ ನಾವು ಸ್ವಲ್ಪ ತೋರಿಸ್ಬೇಕು ತಿಳುವಳಿಕೆ ಹೊರಗಡೆ ಇದ್ರೆ ನೋಡಿ. ಈಗಾಗಲೇ ಒಂದು ನಾನು ಹಿಂದಿನ ಕ್ಲಾಸ್ ಅಲ್ಲಿ ಎಲ್ಲೋ ಬುದ್ಧನ ಸ್ಟೋರಿ ಹೇಳಿದ್ನಲ್ಲ, ಹೌದು ಬುದ್ಧನ ಸ್ಟೋರಿ. ಹೇಳಿದ್ರೆ ಹೇಳಿದೆ. ಆ ಬುದ್ಧ ಬುದ್ಧ ಅಷ್ಟೇ, ಬುದ್ಧ ಅಂತ ಮಹಾನ್ ಭಾವರೇ ಯಾರೋ ಅವ್ರನ್ನ ಬೈತಾ ಇದ್ರು ಅವ್ರು ಸುಮ್ಮನೆ ಕೇಳಿಸ್ಕೊಂಡು ಹಂಗೆ ಬಿಟ್ಬಿಡ್ತಾರೆ. ಹಿಂಗ್ ಬರತ್ತೆ ಮತ್ತೆ ಹಿಂಗೆ ಬಿಟ್ಬಿಡ್ತಾರೆ, ಹೊರಗಡೆ ಹೋಗಲ್ಲ. ಇಲ್ಲಿಂದ ಈ ಒಳಗಡೆ ನಮ್ಮ ಮೆದುಳು ಒಳಗಡೆ ತಗೊಳ್ಳೋದು ಹೋಗಲ್ಲ ಅಷ್ಟೇ, ಅದನ್ನ ಅದಕ್ಕೆ ಏನಿದ್ರು ಸ್ಥಾನ ಇಲ್ಲ. ಬಿಟ್ಟು ಅಂತ ವಿಷಯಗಳಿಗೆಲ್ಲ ನಾವು ಸ್ಥಾನ ಕೊಡಬಾರದು ಅಷ್ಟೇ. ಕೊಡಬಾರ್ದು ಕೊಡಬಾರ್ದು. ಇದರಿಂದ ಏನಾಗತ್ತೆ ರೀ, ಹಾಗಾತಂದ್ರೆ ನಮ್ಮ ಮನ್ಸು ಮೈಂಡ್ ಡಿಫ್ರೆನ್ಸ್ ಡಿಫ್ರೆನ್ಸಿಯೇಷನ್ ಬರುತ್ತೆ, ಹಾಗೆ ಬರ್ಬಾ. ಅದಕ್ಕೆ ಮುಖ್ಯವಾಗಿ ಏನರ ಮುದ್ರಾ ಇದೆಯೋ ಅಥವಾ ಏನ್ ಮಾಡ್ಬೇಕು ಇಲ್ಲ, ಮೇನ್ ಮುದ್ರಾ ಅಂತ? ಮುದ್ರಾ ಅಂತೂ ಮುದ್ರಾ ಅಂತಿಲ್ಲ, ಇದು ಪರಿವರ್ತನೆ, ಅಂತರ ಪರಿವರ್ತನೆ, ಪರಿವರ್ತನೆ ಬರಬೇಕು. ಬದಲಾವಣೆ, ಹಾಂ, ಬದಲಾವಣೆ. ಬದಲಾವಣೆ ಬರಬೇಕು, ನಿಮ್ಮ ಒಳಗಡೆ ಬದಲಾವಣೆ ಬರಬೇಕಾಗತ್ತೆ. ನಾವು ಆದ್ರೆ ಅವ್ರಿಗೆ ಏನು ಈಗ ಸುಧಾರಣೆ ಮಾಡ್ಲಿಕ್ಕೆ ಜ್ಞಾನ ಆಗೋದಿಲ್ಲ. ಮುದ್ರಾ, ಜ್ಞಾನ ಮುದ್ರಾ ಇಟ್ಕೊಂಡ್ರೆ ಜ್ಞಾನ ಬರುತ್ತೆ, ಒಳ್ಳೆ ಜ್ಞಾನ ಹೌದು ನಿಮಗೆ ಸಿಗ್ತಾ ಹೌದು ಇರುತ್ತೆ, ಜ್ಞಾನ ಹೌದು ಮುದ್ರಾ ಹೌದು. ಅಲ್ವಾ. ಅದೇ ತರ ಧ್ಯಾನ ಮಾಡ್ತಾ ಹೋದ್ರೆ ಹೆಚ್ಚು ನಮಗೆ ಎಚ್ಚರಿಕೆ ಅನ್ನೋದು ಜಾಸ್ತಿ ಆಗ್ತಾ ಬರ್ತದೆ, ನಮ್ಮ ಒಳಗಡೆ ಎಚ್ಚರಿಕೆ ಜಾಗರೂಕತನ ಜಾಸ್ತಿ ಆಗ್ತಾ ಬರ್ತದೆ. ಅದನ್ನು ನಿಮಗೆ ಖಂಡಿತವಾಗಿ ನಿಮಗೆ ಅಂತ ಪರಿವರ್ತನ, ಅಂತರ್ ಪರಿವರ್ತನ ಆಗಿದ ತಕ್ಷಣ ನೀವು ನೀವು ಸ್ಪಂದಿಸೋದೆಲ್ಲ ಚೇಂಜ್ ಆಗ್ಬಿಡ್ತದೆ, ಚೇಂಜ್. ನಿಮ್ಮ ಹಾಗಾಗಿ ನಾನು ರಿಯಾಕ್ಷನ್ ಅನ್ನೋದು ಚೇಂಜ್ ಆಗ್ಬಿಡ್ತದೆ. ರಿಯಾಕ್ಷನ್ ಇರಲ್ಲ, ಅವಾಗ ರಿಯಾಕ್ಷನ್ ಕಡಿಮೆ ಆಗ್ಬಿಡ್ತದೆ. ಹಾಗಾಗಿ ಯಾವುದೇ ನಾನು ಏನು ಇರಲಿ ಮಾಡ್ತೀನಿ? ಸಹಿಸ್ಕೊಂಡು, ಯಾವುದೇ ಇರಲಿ ಸಹಿಸ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ನಮ್ಮ ಮೇಲೆ ನಾವು ಗಮನ ಕೊಡ್ತಾ ಇನ್ನು ಮಿಕ್ಕಿದೆಲ್ಲ ಬಿಟ್ಟಾಕ್ಬೇಕಾಗತ್ತೆ. ಯಾವುದನ್ನು ನೋಡಿ,
ದೃಷ್ಟಿಯಿಂದ ಸೃಷ್ಟಿ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಹೌದು ಹೌದು ಯಾವ್ದಕ್ಕೂ ದೃಷ್ಟಿ ಕೊಡ್ತಾ ಇದ್ರು ಅದು ಸೃಷ್ಟಿ ಹೆಚ್ಚಾಗ್ತಾ ಬರ್ತದೆ, ಅದು ಕಡಿಮೆ ಆಗಲ್ಲ. ನೀವು ನಿಮ್ಮ ನಿಮ್ ದೃಷ್ಟಿ ಎಲ್ಲಿದೆ, ಅವ್ರು ಯಾಕೆ ಇತ್ತ ಅನ್ಕೊಂಡಿದ್ರು, ಅವ್ದು ಯಾಕೆ ಈ ತರ ಬೈದಿದ್ರು, ಇದೆಲ್ಲ ದೃಷ್ಟಿ ಇಡ್ತಾ ಹೋದ್ರೆ ಇನ್ನೂ ಅವ್ರು ಜಾಸ್ತಿ ಬೈತಾನೆ ಇರ್ತಾರೆ. ಜಾಸ್ತಿ ಆಗತ್ತೆ, ಜಾಸ್ತಿ ಆಗತ್ತೆ, ನಿಜ ಅರ್ಥ ಆಗತ್ತೆ. ಮಾಡ್ಕೊಳ್ಳಿ. ಹಾ ಹಾಗಾಗಿ ನಾನು ಏನ್ರ ಹಾಗಾಗ್ತಂದ್ರೆ ಧ್ಯಾನಕ್ಕೆ ಹೋಗ್ತೀನಿ, ಧ್ಯಾನ ಮಾಡ್ತೀನಿ, ಇಲ್ಲಾಂದ್ರೆ ಶವಾಸನ ಹಾಕ್ಬಿಡ್ತೀನಿ. ಹಾಗೆ ಅದೇ ಮಾಡಿದಾಗ ಸ್ವಲ್ಪ ಮನಸ್ಸು ನಿಮ್ಮ ಶಾಂತ. ದೃಷ್ಟಿ ಧ್ಯಾನದ ಮೇಲೆ ಇರಲಿ, ನಿಮ್ಮ ದೃಷ್ಟಿ ಹೌದು ಸ್ವಾಧ್ಯಾಯ ಮೇಲೆ ಇರಲಿ, ನಿಮ್ಮ ಹೌದು ದೃಷ್ಟಿ ಇನ್ನೊಬ್ರಿಗೆ ಧ್ಯಾನ ಹೇಳ್ಕೊಡೋ ಪ್ರಚಾರ ಮೇಲೆ ಇರಲಿ, ಹೌದು ಅವಾಗ ಈ ಮಿಕ್ಕಿದೆಲ್ಲ ತನ್ನಂತದೇ ಹೊರಟೋಗ್ತದೆ. ತನ್ನಷ್ಟಕ್ಕೆ ತಾನೇ. ಅದು ನೈಸರ್ಗಿಕ ಬಿಡಿ, ಹೌದು ಪ್ರಕೃತಿಗೆ ಬಿಟ್ಬಿಡಿ, ಪ್ರಕೃತಿ ಹೌದು ನೋಡ್ಕೊಂತದೆ. ನೀವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಕೋಬಿಡಿ. ಹಾ ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ, ನಂದು ಎರಡು ಕೆಟ್ಟ ಚಟಗಳು, ಅದು ಚಟಗಳಲ್ಲಿಕ್ಕೇನು, ಬರೆಯೋದು ಜಾಸ್ತಿ, ಬರೆಯೋದು ಮತ್ತು ಓದೋದು ಜಾಸ್ತಿ, ಎಸ್ ಇವೆರಡು ಒಳ್ಳೆ ಜಾಸ್ತಿ ಮಾಡ್ತಿರ್ತೀನಿ, ಬರೆಯೋದು ಓದೋದು ಎರಡು ರೈಟ್. ಮಾಡ್ತಾ ಇರ್ತೀನಿ. ಅದಕ್ಕೆ ಹೆಚ್ಚು ಲಕ್ಷ್ಯ ಕೊಡಬಾರ್ದು. ಆದ್ರೆ ಇವತ್ತು ಸ್ವಲ್ಪ ಬಂತು, ನೀನು ಕೂಡ ಬಂತು, ನೀನೇ ಕೇಳ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಿನ್ನೆ ಇಂಟರ್ನೆಟ್ ಕನೆಕ್ಷನ್ ಹೋಗ್ಬಿಡ್ತು, ಹಾಗಾಗಿ ತಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಧನ್ಯವಾದ ಗುರುಗಳೇ, ಇವತ್ತು ಅವಕಾಶ ಸಿಕ್ಕಿದ್ದಕ್ಕೂ, ತಾವು ಹೇಳಿದಂತ ಮೇಡಮ್ ಹೇಳಿದ್ದು, ತಾವು ಹೇಳಿದ್ದು ಕೂಡ ಬಹಳಷ್ಟು ಉತ್ತಮವಾಗಿತ್ತು. ಏನು ಮನಸ್ಸು ಇದೆಲ್ಲ ಹೇಗಿತ್ತು, ಏನು ನಾವು ಹೇಗೆ ಇಟ್ಕೊಳ್ಬೇಕು, ಯಾವ ರೀತಿಯಿಂದ ಮಾತಾಡ್ಬೇಕು, ಯಾವ ರೀತಿಯಿಂದ ಮಾತಾಡಬಾರ್ದು, ಚಿಕ್ಕವ್ರ ಜೊತೆಗೆ ಹೇಗೆ, ದೊಡ್ಡವ್ರ ಜೊತೆಗೆ ಹೇಗೆ ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ತಿಳಿಸ್ಕೊಟ್ರಲ್ಲ, ಬಹಳಷ್ಟು ಅದ್ಭುತವಾಗಿತ್ತು. ಆಮೇಲೆ ತಮ್ದು ಕೂಡ ಇವತ್ತು ಏನಿತ್ತಂದ್ರೆ, ಮುದ್ರೆಗಳು ಮತ್ತು ಮೊಡವೆಗಳು, ಮೊಡವೆಗಳಲ್ಲಿ ಇತ್ತೀಚಿನ ಯುವಕರು ಯುವತಿಯರು ಬಹಳಷ್ಟು ಬಳಲ್ತಾ ಇದ್ದಾರೆ. ಅದಕ್ಕೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ನಮ್ಮ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಮುಖರ ಲಾವಣ್ಯ, ಮುಖ ಲಾವಣ್ಯ ಬರಬೇಕು, ಮುಖ ಚೆನ್ನಾಗಿರ್ಬೇಕು, ನಾವು ಕೂಡ ಚೆನ್ನಾಗಿರ್ಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನ ಶಸ್ತ್ರಚಿಕಿತ್ಸೆಗೆ ಅಳವಡಿಸ್ತಾ ಇದ್ದಾರೆ. ಆದ್ರೆ ಈ ಮೊಡವೆ ಏನು ಹೇಳಿದ್ರಲ್ಲ, ತುಂಬಾ ಅದ್ಭುತವಾದಂಥದ್ದು. ರೈಟ್ ಧನ್ಯವಾದ ರೈಟ್ ಗುರುಗಳೇ, ರೈಟ್. ಧನ್ಯವಾದ. ಥ್ಯಾಂಕ್ ಯು ಥ್ಯಾಂಕ್ ಯು. ನಮಸ್ತೆ ಮಾಸ್ಟರ್. ನಮಸ್ತೆ. ನಮಸ್ತೆ, ಹೇಳಿಮ್ಮ, ಹೇಳಿ. ಶುಭೋದಯ ಶುಭೋದಯ. ಮಾಸ್ಟರ್. ಈಗ ನೀವು ಇದನ್ನ ಹೇಳಿದ್ರಿ 8ನೇ ಮತ್ತೆ ಇದಕ್ಕೆ ಅಂತ, ಮತ್ತೆ 50 45 ಪ್ಲಸ್ ಅಥವಾ 50 ಪ್ಲಸ್ ಆಗ್ತಿದ್ದಂಗೆನೆ ಅದೇ ಮಕ್ಕದ ಮೇಲೆ ಕೆನ್ನೆ ಮೇಲೆ ಬಂಗು ಅಂತ ಬರುತ್ತಲ್ಲ, ಅದಕ್ಕೂ ಇದು ಈ ಮುದ್ರಾ ಯೂಸ್ ಆಗತ್ತಾ ಮಾಸ್ಟರ್? ಸ್ವಲ್ಪ ಯಾವುದೇ ಬ್ಲ್ಯಾಕ್ ಪ್ಯಾಚಸ್ ಅದು ಕೆಲಸ ಮಾಡುತ್ತೆ. ಬ್ಲ್ಯಾಕ್ ಪ್ಯಾಚಸ್ ಯಾವುದೇ ಅದು ಇರಲಿ, ಚರ್ಮ ಇದೆಲ್ಲ ಚರ್ಮದ ರೋಗದ ಚರ್ಮಕ್ಕೆ ಸಂಬಂಧ ರೋಗದ ಇದೆಲ್ಲ. ಓಕೆ, ಹೌದು ಹೌದು. ಹಾ ಹಾ ಅದು ಕಡಿಮೆ ಮಾಡೋಕ್ಕೆ ಖಂಡಿತವಾಗಿ ಇದು ಹೆಲ್ಪ್ ಮಾಡುತ್ತೆ ಇದು ಮುದ್ರಾ. ಹಾ ಓಕೆ ಮಾಸ್ಟರ್, ಧನ್ಯವಾದ ಮಾಸ್ಟರ್, ಧನ್ಯವಾದ. ಕ್ಲಾರಿಫೈ ಮಾಡ್ಕೊಂಡೆ. ಸರ್ ಹಲೋ, ನಮಸ್ತೆ. ನಮಸ್ತೆ ಗುರುಜಿ. ಹೇಳಿ. ಹಾಂ ಹೇಳಿ ಹೇಳಿ. ಗುರುಜಿ, ಆ ಡ್ರೈ ಸ್ಕಿನ್ ಏನ್ ಮಾಡ್ಕೋಬೇಕು ಗುರುಜಿ? ಯಾವುದಮ್ಮ? ಡ್ರೈ ಸ್ಕಿನ್? ಡ್ರೈ ಸ್ಕಿನ್? ಆ ಗುರುಜಿ, ಡ್ರೈ ಸ್ಕಿನ್ ಆದ್ರೆ ವರುಣ ಮುದ್ರಮ್ಮ, ನೀರಾಂಶ ನೀರಾಂಶ ಅಂದ್ರೆ ನೀರ್ ಚೆನ್ನಾಗಿ ಕುಡಿತೀನಿ ಗುರುಜಿ. ಕುಡಿದ್ರು ಅದು ನಿಮ್ಗೆ ಡ್ರೈನೆಸ್, ಡ್ರೈ ಸ್ಕಿನ್ ಇದೆಲ್ಲ ಬಂದ್ರೆ ವರ್ಣ ಮುದ್ರಣ ಮಾಡ್ಬೇಕು. ಬೇರೆ ಏನೇ ದಾರಿಲ್ಲ ನೋಡಿ, ಇರುತ್ತೆ ವರ್ಣ ಮುದ್ರಣ. ಓಕೆ, ಗುರುಜಿ, ಎಷ್ಟೊತ್ತು ಮಾಡ್ಬೇಕು ಗುರುಜಿ? ನೀವು 45 ನಿಮಿಷ ಅಂದ್ರೆ 40 ನಿಮಿಷ 30 ನಿಮಿಷ ಆ ಥರ ಮಾಡ್ಕೊಳ್ಳಿ, ಒಳ್ಳೇದು ಮಾಡುತ್ತೆ. ಆಮೇಲೆ ಗುರುಜಿ, ಕಡಲೆ ಹಿಟ್ಟು ಹಚ್ಕೊಂಡ್ರೆ ಸ್ಕಿನ್ ಡ್ರೈ ಆಗುತ್ತೆ ಗುರುಜಿ? ಕಡಲೆ ಬೇಳೆ ಹಿಟ್ಟು ಹಚ್ಕೊಂಡ್ರೆ ಸ್ನಾನ. ಕಡಲೆ ಬೆಲೆ ಹಿಟ್ಟಾ? ಹಾ ಗುರುಜಿ, ಹಚ್ಕೊಂಡ್ರೆ ಸ್ಕಿನ್ ಡ್ರೈ ಆಗುತ್ತೆ ಗುರುಜಿ. ಆಯಿಲ್ ಹಚ್ಕೊಂಡಿರ್ತೀನಿ ನಾನು, ಆದ್ರೂ ಅವಾಗ ಚೇಂಜ್ ಮಾಡಿ, ಬೇರೆ ಹಿಟ್ಟು ತಗೊಳ್ಳಿ ಅಷ್ಟೇ, ಇನ್ನು ಬೇರೆ ಹಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಅದು ನಿಮಗೆ ಅಂದ್ರೆ ಇದೆಲ್ಲ ಏನಾಗ್ತದೆ ಅಂದ್ರೆ ನಿಮ್ಮ ಅಭ್ಯಾಸ ಮೇಲೆ ನಿಮಗೆ ಗೊತ್ತಾಗತ್ತೆ. ಸ್ವಲ್ಪ ಒಂದು ದಿವಸ ನೋಡಿದ್ರೆ ಎಣ್ಣೆ ದಿವಸ ಯಾವ ತರ ಇದೆ ಅಂತ ನಿಮ್ಗೆ ಖಂಡಿತವಾಗಿ ಅರ್ಥ ಆಗತ್ತೆ. ಆಮೇಲೆ ಒಂದು ಡೌಟ್ ಗೊತ್ತಿದೆ, ವಾತ ಏನಾದ್ರು ಬಾಡಿಲಿ ಜಾಸ್ತಿ ಆದ್ರೆ ಸ್ಕಿನ್ ಡ್ರೈ ಆಗುತ್ತಾ ಗುರುಜಿ? ವಾತ ವಾತ ಅಲ್ಲ, ಪಿತ್ತ. ವಾತ ಅನ್ನೋದು ಅಷ್ಟೇನು ಡ್ರೈ ಆಗಲ್ಲ, ಸ್ವಲ್ಪ ಪಿತ್ತ ಇದ್ರೆ ಜಾಸ್ತಿ ಫೈರು ಇದೆಲ್ಲ ಇರ್ತದಲ್ಲ, ಅವಾಗ ಅಗ್ನಿ ಅಂಶ ಜಾಸ್ತಿ ಆಗುತ್ತೆ ಒಳಗಡೆ. ಇಡೀ ಹೌದಾ ಗುರುಜಿ? ಬಾಡಿ ಎಲ್ಲ ಪಿತ್ತ ಅಂದ್ರೆ ಜಾಸ್ತಿ ಹೀಟ್, ಹೀಟ್ ಜಾಸ್ತಿ ಆಗುತ್ತೆ. ಗುರುಜಿ, ಅದಕ್ಕೆ ಏನ್ ಮಾಡ್ಕೋಬೇಕು ಗುರುಜಿ? ಬಾಡಿ ಮಾಡ್ಕೊಂಡ್ರೆ ಸರಿ ಹೋಗುತ್ತಲ್ಲ ಗುರುಜಿ? ಏನಮ್ಮ? ಬಾಡಿ ಕೂಲ್ ಮಾಡ್ಕೊಂಡ್ರೆ ಸರಿ ಹೋಗುತ್ತಲ್ವಾ? ಸರಿ ಹೋಗುತ್ತೆ ಅಂದ್ರೆ ನೀವು ನೀರು ಕುಡಿಯೋದು ಅಷ್ಟೇ, ನೀರು ಕುಡಿಯೋದು ಚೆನ್ನಾಗಿ ನೀರು ಕುಡಿಯೋದು ಬಿಟ್ಟು ಈಗ ಬಾಡಿ ಕೂಲ್ ಮಾಡ್ಬೇಕಂದ್ರೆ ಬೇರೆ ಬೇರೆ ಇರ್ತದೆ, ಬೇರೆ ಪರಿಷ್ಕಾರಗಳು ಒಂದೊಂದು ಥೆರಪಿಯಲ್ಲಿ ಒಂಥರ ಇರ್ತದೆ.
ಆದ್ರೆ ನಾವು ಏನ್ ಮಾಡ್ತೀವಿ, ಈ ಸ್ವಲ್ಪ ಈ ರಾಗಿ ಮಾಲ್ಟು ಮಜ್ಜಿಗೆ ಕುಡಿಯೋದು, ಆಮೇಲೆ ನೀರು ಕುಡಿಯೋದು ಇಂಥದ್ದೆಲ್ಲ ಮಾಡಿದ್ರೆ, ಈ ಲಿಕ್ವಿಡ್ಸ್ ಹೇಳ್ಬೇಕಂದ್ರೆ ಒಂಥರ ಹೇಳ್ಬೇಕಂದ್ರೆ ಇದು ಹೈಡ್ರೇಷನ್ ಅಂತ ಕೇಳ್ತೀವಿ ನಾವು. ಹೈಡ್ರೇಷನ್ ಹೈಡ್ರೇಷನ್ ಅಂದ್ರೆ ನಮ್ಮ ನಮ್ಮ ದೇಹ ಒಳಗಡೆ ಜೀವಕೋಶಗಳಿಗೂ ಚೆನ್ನಾಗಿ ಈ ನೀರಾಂಶ ಚೆನ್ನಾಗಿದ್ರೆ ಖಂಡಿತವಾಗಿ ನಿಮಗೆ ತಂಪಾಗಿರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಹೀಟ್ ಹೀಟ್ ಬೆಚ್ಚಗಿರ್ತದೆ, ಸ್ವಲ್ಪ ಜೀವ ಜಾಸ್ತಿ ಆಗುತ್ತೆ ಅಷ್ಟೇ. ಆಮೇಲೆ ಗುರುಜಿ, ಅದರಿಂದ ಬಾಡಿ ಸಣ್ಣ ಆಗುತ್ತೆ ಗುರುಜಿ, ವೆಯ್ಟ್ ಕಡಿಮೆ ಆಗುತ್ತೆ ಗುರುಜಿ. ವೆಯ್ಟು ಕಡಿಮೆ ಅಂತ ಹೇಳಕ್ಕಾಗಲ್ಲ, ವೆಯ್ಟ್ಗೂ ಅದಕ್ಕೂ ತುಂಬಾ ಬೇರೆ ಬೇರೆ ತುಂಬಾ ಬೇರೆ ಅಂಶಗಳಿದೆ. ವೆಯ್ಟು ಕಡಿಮೆ ಆಗಕ್ಕೆ ಹೆಚ್ಚಾಗಕ್ಕೆ ಈಗಾಗಲೇ ನಾವು ತಿಳ್ಕೊತಾ ಬಂದಿಲ್ಲ, ಈ ಕೊಲೆಸ್ಟ್ರಾಲು, ಫ್ಯಾಟ್ ಅಂಶ, ಫ್ಯಾಟ್ ಸೆಲ್ಸು, ಫ್ಯಾಟ್ ಜೀವಕೋಶಗಳು ಇದೆಲ್ಲ ಬಹಳ, ಅದೆಲ್ಲನೂ ಬೇರೆ ಬೇರೆ ಕನೆಕ್ಷನ್ ಇದೆ. ಅದಕ್ಕೂ ಈ ಡ್ರೈ ಇರೋದಕ್ಕೂ ಅಷ್ಟು ಸಂಬಂಧ, ನೇರಾಗಿ ಸಂಬಂಧ ಇರಲ್ಲ. ಓಕೆ ಥ್ಯಾಂಕ್ಸ್ ಗುರುಜಿ, ತುಂಬಾ ಥ್ಯಾಂಕ್ಸ್. ಎಸ್ ನಮಸ್ಕಾರ. ನಮಸ್ತೆ ಹಲೋ. ಸರ್. ಹಾಂ ಹೇಳಿ ಹಲೋ, ಹೇಳಿಮ್ಮ, ಹೇಳಿ ಮಾತಾಡಿ. ನಮಸ್ತೆ ಸರ್. ಸರ್, ಅವರ ಕಿಡ್ನಿ ಪ್ರಾಬ್ಲಮ್ ಇದೆ, ಅದು ಯಾವ ಮುದ್ರೆ ಹಾಕ್ಬೋದು ಸರ್? ಅದು ಕಿಡ್ನಿ ಪ್ರಾಬ್ಲಮ್. ಕಿಡ್ನಿ ಮುದ್ರ ಅಂತ ಇದೆ ಅಮ್ಮ, ಇದೆ ಈ ತರ ಡಯಾಲಿಸಿಸ್ ಪೇಷಂಟ್ಸ್ ಎಲ್ಲಾನು ಈ ತರ ಒಂದು ಈ ಮುದ್ರಾನ ಯೂಸ್ ಮಾಡ್ಕೋಬೇಕು, ಕಿಡ್ನಿ ಮುದ್ರ. ಅಂದ್ರೆ ಕ್ರಿಯೇಟಿನ್ ಲೆವೆಲ್ ಅದು ಇಲ್ಲ 5 ರಿಂದ 6 ಇದೆ. ಹೌದು, ಎಲ್ಲಾನು ಈ ಹೆಬ್ಬೆರಳು ಕೆಳಗಡೆ, ಹೆಬ್ಬೆರಳು ಮೊದಲನೇ ಭಾಗದಲ್ಲಿ ಎರಡು ಬೆರಳು ಟಚ್ ಮಾಡ್ಬೇಕು, ಎರಡು ಬೆರಳು ಇದೆಲ್ಲ ಇಲ್ಲಿ ಹೋಗಿ ಟಚ್ ಮಾಡಿ ಈ ತರ ಮಾಡಿ, ಆಮೇಲೆ ಹೆಬ್ಬೆರಳು ಹಿಂದ್ಗಡೆ ಇಟ್ಬಿಡಿ, ಈ ತರ ಈ ತರ ಹಿಂದ್ಗಡೆ ಇಟ್ಬಿಡಿ, ಆಮೇಲೆ ಈ ಎರಡು ಬೆರಳು ಸ್ಟ್ರೈಟ್ ಆಗಿ ಈ ತರ ಎರಡು ಹ್ಯಾಂಡ್ಸ್ ಅಲ್ಲಿ ಈ ತರ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ಕೊಡಿ ಸರ್. ಈಗ ಈ ತರ ಇದೆಲ್ಲ, ಈಗ ಈ ಹೆಬ್ಬೆರಳು ಮೊದಲನೇ ಭಾಗದಲ್ಲಿ ಈ ಎರಡು ಬೆರಳು ಬೆಂಡ್ ಮಾಡಿ ಟಚ್ ಮಾಡ್ಕೊಳ್ಳಿ, ಎರಡು ಬೆರಳು ಎಷ್ಟು ಈ ತರ. ಬೆರಳು? ಓಕೆ. ಹಾ ಈ ತರ ಈ ತರ ಟಚ್ ಮಾಡ್ಬೇಕು. ಓಕೆ ವಿಡಿಯೋ ಓಕೆ. ಕಾಣಿಸ್ತಾ ಇಲ್ಲ ಸರ್, ಹಾ ಈಗ ವಿಡಿಯೋ ಕಾಣಿಸ್ತಾ ಇಲ್ಲ. ವಿಡಿಯೋ ಅಂದ್ರೆ ನಾನು ತೋರಿಸೋ ತೋರಿಸ್ತಾ ಇದ್ದೀನಿ, ಮತ್ತೆ ಕಾಣಿಸ್ತಾ ಇಲ್ಲ ಅಂದ್ರೆ ನೀವು ನೋಡ್ಬೇಕೇ. ಅಂದ್ರೆ ಈ ಎರಡು ಈ ಕಿರು ಬೆರಳು ಮತ್ತೆ ಉಂಗುರ ಬೆರಳು ಈ ಹೆಬ್ಬೆರಳು ಮೊದಲೇ ಭಾಗದಲ್ಲಿ ಟಚ್ ಮಾಡ್ಕೋಬೇಕು, ಮಾಡಿಕೊಂಡು ಹೆಬ್ಬೆರಳು ಮತ್ತೆ ಬ್ಯಾಕ್ ಸೈಡ್ ಇಡಬೇಕು ಈ ತರ, ಆಮೇಲೆ ಇನ್ನು ಎರಡು ಬೆರಳು ಸ್ಟ್ರೈಟ್ ಆಗಿ ಇಟ್ಕೋಬೇಕು. ಹಾ ಇದು ಇದು ಓಕೆ. ಮುದ್ರಾ, ಸ್ವಲ್ಪ ಸ್ವಲ್ಪ ಕಷ್ಟವಾಗಿರ್ತದೆ ಮಾಡೋದು ಮುದ್ರಾ, ಸಹಿಸಿಕೊಂಡು ನಿಧಾನವಾಗಿ ಮಾಡಿಕೊಂಡ್ರೆ ಬರುತ್ತೆ. ಎಷ್ಟು ನಿಮಿಷ ಮಾಡಬೇಕು ದಿನದಲ್ಲಿ? ಇದು 30ರಿಂದ 40 ನಿಮಿಷ ಮಾಡಬೇಕಾಗತ್ತೆ, 50 ನಿಮಿಷ ಮಾಡೋದು ತುಂಬ ಒಳ್ಳೇದು, ಓಕೆ ಒಂದೊಂದು ಓಕೆ. ಸರಿ 50 ನಿಮಿಷ ಮಾಡಿ. ಹಾ ಅದಾದ್ಮೇಲೆ ಪ್ರಾಣ ಮುದ್ರಾ, ಪ್ರಾಣ ಮುದ್ರಾ ಈ ತರ ಮಾಡ್ಬೇಕಾಗತ್ತೆ. ಹಾಂ, ಓಕೆ ಓಕೆ ಸರ್. ನಮಸ್ತೆ ಗುರುಗಳೇ. ರೈಟ್. ಹಾ ಹೇಳಿ. ಅವರು ಕಿಡ್ನಿ ಸ್ಟೋನಿಗೂ ಅದು ಮುದ್ರೆನು ಚೆನ್ನಾಗಾಗುತ್ತೆ. ಇನ್ನೊಂದು ಹಾ ಕಾಡು ಬಸಳೆ ಇದೆಯಲ್ಲ, ಹಾ ಕಾಡು ಬಸಳೆ ತಿಂದ್ರೆ ಅದು 3 ದಿವಸದಲ್ಲೇ ಕಿಡ್ನಿ ಸ್ಟೋನೇ ಬರಲ್ಲ, ಎನಿ ಟೈಮ್ ಯಾವ್ದೇ ಬಂದರೂ ಬರಲ್ಲ ಅದು. ಅದು ಹೇಳಿ ಇನ್ನೊಂದು ಅವ್ರಿಗೆ, ನೀಟಾಗಿ ಹೇಳಿ ಹೆಂಗ್ ಮಾಡ್ಬೇಕಂತ ಅವ್ರಿಗೆ ಹೇಳಿ. ಕಾಡು ಬಸಳೆ ಅಂತ ಸೊಪ್ಪಿದೆ, ಎಲೆ ಇದೆ. ಮತ್ತೆ ಅದನ್ನ ಸೈಂಧವ ಲವಣ ಇವೆರಡು ಸೇರಿಸಿ ತಿಂತಾ ಬಂದ್ರೆ ಕಿಡ್ನಿ ಸ್ಟೋನ್ ಯಾವತ್ತೂ ಬರೋದಿಲ್ಲ ಅದು. ಇದ್ರೂ ಹೋಗುತ್ತಲ್ಲ. ಆ ಇದ್ರು ಹೋಗುತ್ತೆ, ಮುಂದೆ ಯಾವ್ದಕ್ಕೂ ಬರಲ್ಲ ಅದು. ಸರಿ ಸರಿ. ಬೇಕಾದ್ರೆ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ನಂಬರ್ ಅಲ್ಲಿ ಇರುತ್ತಲ್ಲ, ಕೇಳ್ರಿ ಬೇಕಾದ್ರೆ ನಾನು ಕೊಡ್ತೀನಿ. ಇಲ್ಲಿ ಬಂದ್ರೆ ಭದ್ರಾವತಿಯಲ್ಲಿ ಸಿಕ್ಕಿದ್ರೆ ನಾನೇ ಫ್ರೀಯಾಗಿ ಸಸಿ ಕೊಡ್ತೀನಿ. ಒಂದು ನಿಮಿಷ ನಾನು ನಂಬರ್ ಹಾಕ್ತೀನಿ, ನಂಬರ್ ಕೊಡಿ. ನಂಬರ್ 84 ಹಾಂ, 8 84 84 ನೈನ್ ಹಾಂ, ಸೆವೆನ್ 97 84 84 9095. 9095. ನಿಮ್ಮ ಹೆಸರು ಗಿರೀಶ್ ಅಲ್ವಾ? ಸ್ನೇಹಿತರೆ ಇದರಲ್ಲಿ ಹಾಕಿದ್ದೇನೆ ಚಾಟ್ ಬಾಕ್ಸ್ ಅಲ್ಲಿ, ದಯವಿಟ್ಟು ಗಮನಿಸಿ ಅವ್ರ ನಂಬರ್ ತಗೊಂಡು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ. ಸೊ ಇಂಥ ನಮ್ಮ ಫ್ರೆಂಡ್ಸ್ ಅಲ್ಲೇ ಎಷ್ಟೋ ಮಾಸ್ಟರ್ಸ್ ಇರ್ತಾರೆ, ಒಳ್ಳೆ ತಜ್ಞರು ಇರ್ತಾರೆ, ಖಂಡಿತವಾಗಿ ಅವರು ಸಲಹೆ ತಗೊಂಡು ನಾವು ಯಾವಾಗಲೂ ಮನೆ ಮದ್ದು ಪರವಾಗಿ ನಾವು ವಾಸಿ ಮಾಡ್ಕೋಬಿಟ್ಟು ಯಾವುದೇ ಹಾಸ್ಪಿಟ್ಲ್ಗೆ ಹೋಗಿ ಅದರಲ್ಲಿ ಹಣ ಖರ್ಚು ಮಾಡಿಕೊಂಡು ಮತ್ತೆ ಅಡ್ಡಪನ್ನ ತಗೊಂಡು ಬೇರೆ ಬೇರೆ ವ್ಯಾಧಿಗಳು ಗಮನಿಸಿ. ನಮಸ್ತೆ. ಇನ್ನೊಂದು ಗುರುಗಳೇ, ಬಾಳೆದಿಂಡಿ ಇದೆಯಲ್ಲ, ಬಾಳೆದಿಂಡಿ ಕಡಿತಾರಲ್ಲ, ಮಾತಾಡಿ. ಹಲೋ, ಯಾರೋ ಇವರು ಇನ್ನೊಬ್ರು ಮಾತಾಡೋ ಪ್ರಯತ್ನ ಮಾಡ್ತಾರೆ. ಹಲೋ, ಶ್ಯಾಮಂತ ಶ್ಯಾಮಂತ ಅಲ್ಲ, ಶ್ಯಾಮಂತಕ್ಕ ನೀವು ಮ್ಯೂಟ್ ಮಾಡ್ಕೊಳ್ಳಿಮ್ಮ ನಿಮ್ಗೆ. ಹಾ ಹೇಳಿ, ಈಗ ಹೇಳಿ. ಇನ್ನೊಂದು ಬಾಳೆದಿಂಡಿ ಇದೆಯಲ್ಲ ಗುರುಗಳೇ, ಹಾ ಬಾಳೆದಿಂಡು ಕಡ್ದಾಗ ಅದ್ರ ಒಳಗಡೆ ನೀರ್ ಬರುತ್ತೆ, ಹಾ
ಕಾಳು ಮೆಣಸು ಹಾಕಿ ಅದನ್ನ ನೀರು ಕುಡಿತಾ ಬಂದ್ರೆ ಬೆಳಗ್ಗೆ ಎದ್ದು, ಅದನ್ನು ಕಿಡ್ನಿ ಸ್ಟೋನ್ ಕಮ್ಮಿ ಆಗುತ್ತೆ. ಓಕೆ ಓಕೆ ಗುಡ್. ಇನ್ನೊಂದು ಮಡವೆಗೆ ಹೇಳಿದ್ರಲ್ಲ ಸರ್ ಗುರುಗಳೇ, ಯಾರೋ ಹಿಂದಿನ ಎರಡನೇ ಹಾ ಕಾಲ ಮಡ ಹಿಂದ್ಗಡೆ ಹೇಳಿದ್ರ, ಹೌದು ಮಡವೆ. ಹಾ ಅದಕ್ಕೆ ತಂಗಡಿ ಹೂವು ಅಂತ ಬರುತ್ತೆ, ತಂಗಡಿ ಹೂವು ಅಂತ, ಓಕೆ ಅದನ್ನ ಅರ್ಧ ಹಚ್ಚಿ ಬರ್ತಾ ಇದ್ರೆ ಅದು ಕಲೆಗಳು ಹೋಗ್ತವೆ, ಮತ್ತೆ ನಾರ್ಮಲ್ ಚರ್ಮ ಅದೇ ರೀತಿ ಬರುತ್ತೆ. ಓಕೆ. ಅದು ಅದು ತುಂಬಾ ಏನ್ ಪ್ರಯೋಗಗಳಾಗಿದಾವು. ಆ ಹೂವು ಏನ್ ಮಾಡ್ಬೇಕು? ಹೂನು ಹೂನ್ ತಗೊಂಡು ತಂಗಡಿ ಹೂವನ್ನ ಅರ್ಧಿ ಕುಡಿಬೇಕು, ಹಚ್ಬೇಕು ಮುಖಕ್ಕೆ, ಬಂಗ್ ಮುಖಕ್ಕೆ ಎಲ್ಲಿದೆ ಅಲ್ಲಿಗೆ. ಅಲ್ಲಿ ಹಚ್ಬೇಕಾಗುತ್ತೆ. ಓಕೆ ಓಕೆ. ಅದು ಈ ಯಾವ ತರ ತಂಗಡಿ ಹೂವನ್ನ ಎಲ್ಲಾನು ಕಷಾಯ ಕುಡಿತಾ ಬಂದ್ರು ಕಿಡ್ನಿ ಸ್ಟೋನ್ ಕಮ್ಮಿ ಆಗುತ್ತೆ. ಹೌದಾ? ಓಕೆ ಓಕೆ ಹಾ, ರೈಟ್ ರೈಟ್. ಅದು ಯಾವ ತರ ಇರುತ್ತೆ ಹೂ ತೋರಿಸಿ ಸರ್. ಮೇಡಮ್ ಯೂಟ್ಯೂಬ್ ಅಲ್ಲಿ ತಂಗಡಿ ಹೂವು ಅಂತ ಡೌನ್ಲೋಡ್ ಮಾಡ್ರಿ, ನಿಮ್ಗೆ ಬರುತ್ತೆ, ಸಿಗುತ್ತೆ. ಹೌದಾ? ಹ್ಮ್, ಹಸಿನೇ ಮಾಡ್ಬೇಕಾ, ಯೂಸ್ ಮಾಡ್ಬೇಕಾ ಅಥವಾ ಒಣಗಿದ್ದು ಸ್ಟಿಚ್ ಮಾಡ್ಬೋದ? ಮೇಡಮ್ ಮುಖ ಬಂಗಿಗೆ ಹಚ್ಚೋದಾದ್ರೆ ಹಸಿದೆ ಹಚ್ಬೇಕು. ಅದ್ ಎಲ್ಲಿ ಸಿಗ್ತದೆ ಮತ್ತೆ ಹೂವದ ನಮ್ದು ಅಂಗಡಿಗಳಲ್ಲಿ ವಿಚಾರ ಮಾಡ್ಬೋದ? ಇಲ್ಲ ಇಲ್ಲ, ನಮ್ದು ಇದು ಶಿವಮೊಗ್ಗ ಭದ್ರಾವತಿ ತಾಲೂಕು, ಇಲ್ಲಿ ಬಂದ್ರೆ ಬೇಕಾದಷ್ಟು ಇದಾವೆ. ನಮಗೆ ಬೆಂಗಳೂರಿಗೆ ಸಿಗ್ಬೇಕಲ್ಲ ಮಾಸ್ಟರ್, ಬೆಂಗಳೂರಿಗೆ ಸಿಗ್ಬೇಕಲ್ಲ ಮಾಸ್ಟರ್ ನಮ್ಗೆ. ಅಲ್ಲ ಅದು ಹಂಗಂದ್ರೆ ಕಾಲ್ ಅದನ್ನ ಗೊತ್ತಾ, ಒಣಗಿರೋ ಹೂವ ಸಿಗುತ್ತಲ್ಲ, ಅದನ್ನ ಚೆನ್ನಾಗಿ ಕರಕಲು ಮಾಡ್ಕಂಡು ಬಾಣಲಿಯಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಬೇಯಿಸಿ ಹಾ ಮುಖ ಕಸ್ತಾ ಬಂದ್ರೆ ಅದು ಕಮ್ಮಿ ಆಗುತ್ತೆ ಅಂತ ನಮ್ ಗುರುಗಳು ಹೇಳಿದ್ರು. ಹಾ ಅದೇ ಗಾಯಕ್ಕೆ ಆದ್ರೂ ಅದು 3 ಡೇಸ್ ಅಲ್ಲಿ ವಾಸಿ ಆಗುತ್ತೆ. ನಾನು ಗಾಯಕ್ ಪ್ರಯೋಗ ಮಾಡಿದೀನಿ, ಗಾಯಕ್ ವಾಸಿ ಆಗಿದೆ. ಯಾವ್ದೇ ಚರ್ಮ ತಕ್ಷಣ ಕೊಯ್ದ್ರೆ ಹಾ ಆ ಗಾಯ ವಾಸಿ ಆಗುತ್ತೆ. ಇದೇ ರೀತಿನ ನೀವು ಬಂಗಿಗೂ ಹಚ್ಕೊಬಹುದು, ಹಾ ಹಾ ಹಸಿದ್ ಎಂತ ಹಚ್ಕೊಂಡ್ರೆ ಫಾಸ್ಟ್ ಆಗಿ ಆಗುತ್ತೆ ಹಾ ಎಫೆಕ್ಟ್. ಓಕೆ ಎಫೆಕ್ಟ್. ಇದು ಎಫೆಕ್ಟ್ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಹಂಗೆ. ಹಾ ಆಯ್ತು ಆಯ್ತು. ಇನ್ನೊಮ್ಮೆ ಹೆಸರು ಹೇಳಿ. ತಂಗಡಿ ಹೂವ, ತಂಗಡಿ ತಂಗಡಿ ಗಿಡ. ಹೂ. ತಂಗಡಿ ಅದು ತಂಗಡಿ ಬೇರು ಹೂ. ಕಾಂಡೆ ಎಲೆ ಎಲ್ಲದಕ್ಕೂ ಔಷಧಿ ಬರುತ್ತದು. ಹಾ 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 ನೀವು ಹೇಳ್ತಿರೋದು ತುಂಬೆನಾ? ತುಂಬೆ ಹೂವ ಅಲ್ಲ, ತಂಗಡಿ. ತಂಗಡಿ. ಹಾ ತಂಗಡಿ. ಹಾ ಧನ್ಯವಾದ ಧನ್ಯವಾದ. ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಅಲ್ಲಿ ಸರ್ ಫೋನ್ ನಂಬರ್ ಕೊಟ್ಟಿದ್ದಾರೆ, ನಮಗೆ ಫ್ರೀ ಆಗಿದ್ದಾಗ ನಾನು ವಾಟ್ಸ್ಆ್ಯಪ್ ಮಾಡ್ರಿ, ಬೇಕಾದ್ರೆ ಅದನ್ನು ಫೋಟೋ ಹೊಡೆದು ಕಳಿಸ್ತೀನಿ ನಾನು ಅಲ್ಲಿಗೆ ಹೋದಾಗ. ಹಾಗೆ ಮಾಡಿ ಹಾ ಹಾ ಎಸ್. ಹಾ ಅಲ್ಲ ಅದು ಹೂ ಹಾಕ್ರಿ ಸರ್, ವಾಟ್ಸಪ್ ನಲ್ಲಿ ಹಾಕ್ರಿ ಅಂದ್ರೆ ಅಲ್ಲ ಗೊತ್ತಾಗುತ್ತೆ. ಅಲ್ಲ, ನಾನು ಆ ಗಿಡದ ಹತ್ರ ಹೋದಾಗ ನಾನು ತೆಗ್ದು ಹಾಕ್ತೀನಿ, ನಾನು ಇವಾಗ ತೋಟದಲ್ಲಿದ್ದೀನಿ. ಅಲ್ಲ ಪರವಾಗಿಲ್ಲ, ತಾವ್ ಯಾವಾಗ ಹೋಗ್ತಿರಲ್ಲ ಅವಾಗ ಹೂ ಹಾಕ್ ಆ ಹೂನ ನೋಡಿರ್ತೀವಿ, ಆದ್ರೆ ಇದಂತೂ ಗೊತ್ತಾಗುದಿಲ್ಲ. ಪ್ರತ್ಯಕ್ಷವಾಗಿ ಪ್ರಮಾಣಿಸಿದ್ರೆ ಮಾತ್ರ ಗೊತ್ತಾಗತ್ತೆ. ಹಾ ಹೌದು. ನೀವು ಈಗಾಗ್ಲೆ ತೋರಿಸ್ಕೊಳ್ಳಿ ನಮಗೆ ಆಯ ಅಂತ ಒಂದು ಮೆಸೇಜ್ ಮಾಡಿ ನಮ್ಮ ನಂಬರಿಗೆ, ನಾನು ಅದನ್ನ ಕಳಿಸ್ತೀನಿ ನಾನು. ಆಯ್ತಾಯ್ತು. ಈಗ ತಾವು ಈಗಾಗ್ಲೆ ಕಿಡ್ನಿ ಬಗ್ಗೆ ಹೇಳಿದ್ರಿ, ನಾನು ಪ್ರಾಕ್ಟಿಕಲ್ ಆಗಿ ನಮ್ಮ ಮನೆಯವರಿಗೆ ಆಗಿತ್ತು, ನಮ್ಮ ಯಜಮಾನರಿಗಾಗಿತ್ತು. ನೀವು ಬಾಳೆ ದಿಂಡಿಂದ ಅಂತ ಹೇಳಿದ್ರಲ್ಲ, ಬಾಳೆ ದಿಂಡು ದಿನ ಬೆಳಗ್ಗೆ ಒಂದ್ ಗ್ಲಾಸು, ಸಾಯಂಕಾಲ ಒಂದ್ ಗ್ಲಾಸ್, ಒಂದು ಚಿಟಿಕೆ ಧನ್ಯವಾದ. ಅಲ್ಲ ಸಾರಿ ಹಂಗೆ ಹಾಕಿ ನಡಕ್ ಕೇಳ್ಬೇಡ್ರಿ. ಒಂದು ಚಿಟಿಕೆ ಉಪ್ಪು ಸೈದಲ ಒಣ, ಮತ್ತು ಒಂದು ಚಿಟಿಕೆ ಸೈದಲ ಒಣ, ಮತ್ತು ಒಂದು ಕಾಲ ಮೆಣಸು. ಕಾಲ್ ಮೆಣಸು ಹಾಕಿ ಕೊಡ್ತಿದ್ವಿ. ಆಮೇಲೆ ಬಾಳೆ ದಿಂಡಿನ ಪಲ್ಯ ಮಾಡಿದ್ರು ಕೂಡ ಅದಕ್ಕೆ ಉತ್ತಮಕರವಾದಂತದ್ದು. ಹೌದು ಆಮೇಲೆ ಹೌದು ಹೌದು. ಇನ್ನೊಂದು ಸೊಪ್ಪು ಸಿಗತ್ತೆ, ಬಲ್ಗರ ಬಲ್ಗ ಅಂತ, ಬಲ್ಗರ ಬಲ್ಗ, ಆ ಸೊಪ್ಪು ಕೂಡ ಅದನ್ನ ಹಾಗೆ ಹಸಿದಾಗಿ ತೊಳೆದು ತಿಂದ್ರೆ ಅದರಲಿಂದ ಕೂಡ ಕರೆಕ್ಟ್ ಆಗಿ ಹೌದು, ಅದನ್ನು ನಾಲ್ಕ ಆಗುತ್ತೆ, ಅದನ್ನು ಆಗುತ್ತೆ. ಹೌದು 4 ದಿವಸ 4 ದಲ್ಲೇ ಕಡಿಮೆ. ನಮ್ಮ ಮನೆಯವರಿಗೆ ತುಂಬಾ ಆಗಿತ್ತು, ಅದರಿಂದ ಹೊಟ್ಟೆ ನೋವು ಅಂದ್ರೆ ವಿಪರೀತ ಆಗ್ಬಿಟ್ಟಿ, ತಡ್ಕೊಳ್ಳಿ ಇನ್ನೇನ್ ನಾನು ಹೋಗೇ ಬಿಡ್ತಿ ಅನ್ನುವಂತ ಪರಿಸ್ಥಿತಿ ಇತ್ತು. ಆದ್ರೆ ನನಗೆ ಇದು ನಮ್ಮ ತಮ್ಮ ಹೇಳಿದ್ದು, ಅವರು SDM ನಲ್ಲಿ ವರ್ಕ್ ಮಾಡ್ತಾರೆ. ಆಮೇಲೆ ಅವ್ರು ಅದನ್ನ ಇಲ್ಲ ಇದನ್ನ ಡಾಕ್ಟರ್ ಕೂಡ ಹೇಳಿದ್ರು, ನೀವು ಬಾಳೆದಿಂಡಿನ ರಸ ಮತ್ತು ಬಾಳೆದಿಂಡಿನ ಪಲ್ಯ ಮಾಡಿ ಅಂತೇಳಿ. ಅದನ್ನ ಒಂದು 7 ದಿವಸ ಸತತವಾಗಿ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಮಾಡಿದೆ, ಆರಾಮಾಗಿದ್ದಾರೆ, ಏನೇನು ಇಲ್ಲ. ಅದೈತೆ ಹಾಕೋ ಎಲ್ಲಿದ್ದೀರಾ ಗೊತ್ತಿಲ್ಲ, ಅದು ಹಳೆ ಗಾಡಿಲಿ ಹಳೆ ಗಾಡಿ ಸರ್ ನಮಸ್ತೆ. ಗೊತ್ತಿಲ್ಲ. ರೈಟ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಓಕೆ ಸರ್ ನಮಸ್ತೆ. ಸರ್ ದಯವಿಟ್ಟು ಇನ್ನೂ ಸರ್ ನಂಬರ್ ಹೇಳಿ ಸರ್, ಗಿರೀಶ್ ಸರ್ ನಂಬರ್ ಹೇಳಿ ಸರ್ ದಯವಿಟ್ಟು. ಆಲ್ರೆಡಿ ಹಾಕಿದ್ದು ನೋಡಮ್ಮ, ಇದು ಚಾಟ್ ಅಲ್ಲಿ ಹಾಕಿದ್ದು ನೋಡಿ, ಚಾಟ್ ಅಲ್ಲಿ ಮತ್ತೆ ನೋಡ್ಬೋದು ಸರ್ ಅದನ್ನ ನಾವು ಚಾಟ್ ಅಲ್ಲಿ ಪುನಃ ಚಾಟ್ ಅಲ್ಲಿ ನೋಡಕ್ಕೆ. ಚಾಟ್ ಅಲ್ಲಿ ಇದೆಯಲ್ಲ, ನೋಡಿದ್ರಾ? ಇಲ್ಲ ಸರ್ ನೋಡ್ಬಿಟ್ಟು ದಯವಿಟ್ಟು ಸರ್ ಹೇಳಿ ಸರ್ ಪ್ಲೀಸ್ ಸರ್. ಬಂದಿದೆ ಸರ್ ಚಾಟ್ ನಲ್ಲಿ ಬಂದಿದೆ ಬಂದಿದೆ ಸರ್ ಬಂದಿದೆ ಮತ್ತೆ ನೋಡ್ಬೋದು ಅದನ್ನ ನಾವು ಪುನಃ ನೋಡ್ಬೋದಾ? ನೋಡ್ಬೋದು ರೀ, ನೋಡ್ರಿ ಅವ್ರು ನೋಡೋ ಆಯ್ತು ಸಲುವಾಗ, ಪ್ರಚಾರ ಮಾಡೋ ಸಲುವಾಗಿ ಎಲ್ಲ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಮತ್ ಸರ್ ಕೂಡ ಹೇಳಲಿಕ್ಕೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಅದನ್ನ ಸರ್ ಹೇಳಿದ್ದು ಮತ್ತೆ ಅವ್ರ ಗಿರೀಶ್ ಅವ್ರು ಹೇಳಿದ್ದು
ನಾವು ಉಪಯೋಗದಲ್ಲಿ ತಗೊಂಡ್ರೆ ಬಹಳಷ್ಟು ಇದೆ. ಹೌದು ಆಮೇಲೆ ಇನ್ನೊಂದೇನಂದ್ರೆ ಅರವಿ ಗಡ್ಡೆ ಅಂತ ಬರುತ್ತೆ ಸರ್, ಅರವಿ ಗಡ್ಡೆ ಬಟ ಆಲೂಗಡ್ಡೆ ತರನೇ ಇರುತ್ತೆ, ಅದನ್ನು ಸಹಿತ ಮೇಲಿನ ಸಿಪ್ಪೆ ತೆಗೆದು ಅದನ್ನು ನಾವು ಪಚಡಿ ತರ ಮಾಡಿ ತಿಂದ್ರೆ ಅದು ಕೂಡ ಕಿಡ್ನಿ ಸ್ಟೋನ್ ಕಡಿಮೆ ಆಗುತ್ತೆ. ಓಕೆ ಖಂಡಿತ ಸರ್, ಖಂಡಿತ. ನಮಸ್ಕಾರ. ಹಾ ಹೇಳಿ ಹೇಳಿ. ಧನ್ಯವಾದ ಮಸಾಲೆ ಸರ್. ಹಲೋ. ಹಾ ಹೇಳಿ ಮಸಾಲೆ. ಸರ್ ಸರ್ ಏನಿಲ್ಲ, ನಾವು ಆಕ್ಚುಲಿ ಇಟ್ಸ್ ಅದು ಫನ್ನಿ ಥಿಂಗ್ ಅನ್ಸುತ್ತೆ ಮೋಸ್ಟ್ಲಿ ಸರ್, ನಾವು ಮೆಡಿಟೇಟ್ ಮಾಡ್ತಿದ್ದೀನಿ ಸರ್, ಮೆಡಿಟೇಟ್ ಮಾಡ್ತಾ ಸ್ವಲ್ಪ ಹೊತ್ತು ಹೋಗ್ತಾ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಆಕ್ಚುಲಿ ನಮ್ಮ ರೂಮ್ಗೆ ಯಾರು ಎಂಟ್ರಿ ಆದಂಗೆ ಆಗುತ್ತೆ ಸರ್, ಅದು ಎಂಟ್ರಿ ಆದಂಗೆ ಆಗುತ್ತೆ ಮತ್ತೆ ಎಲ್ಲೋ ಹೋದಂಗೆ ಆಗುತ್ತೆ. ಆಕ್ಚುಲಿ ಅವಾಗ ಒಂಥರ ಭಯ ಆದಂಗೆ ಆಗುತ್ತೆ, ಕಣ್ಣು ಬಿಡಬೇಕು ಅನ್ಸುತ್ತೆ ಬಟ್ ಕಣ್ಣು ಬಿಡ್ತಾ ಇಲ್ಲ. ಬೇಡ ಬೇಡ, ಕಣ್ಣು ಯಾಕಂಗೆ ಬಿಡೋದಿಲ್ಲ. ಆಗುತ್ತೆ ಸರ್ ಅದು? ಅದು ಏನಾದರೂ ಸಬ್ ಕಾನ್ಷಿಯಸ್ ಮೈಂಡ್ ಅಲ್ಲಿ ಹಂಗಿರೋದ್ರಿಂದ ಹಂಗೆ ಆಗುತ್ತಾ ಅಥವಾ ಏನು ಸರ್ ಅದು? ಇಲ್ಲ ಇಲ್ಲ ಇಲ್ಲ, ನಾವು ಆಳವಾದ ಧ್ಯಾನಕ್ಕೆ ಹೋದ್ರೆ ಓಕೆ ಸರ್, ಏನಾಗ್ತದೆ, ಹಾಸ್ಟೆಲ್ ಮಾಸ್ಟರ್ಸ್ ಬರ್ತಾ ಇರ್ತಾರೆ, ಹಾಸ್ಟೆಲ್ ಮಾಸ್ಟರ್ಸ್, ಓಕೆ ಅವ್ರು ಓಕೆ ಸೂಕ್ಷ್ಮ ರೂಪದಲ್ಲಿ ಇರ್ತಾರಲ್ಲ, ಸ್ವಲ್ಪ ಆ ಸ್ಪರ್ಶ ನಿಮ್ಗೆ ಅನಿಸ್ತದೆ ಅಷ್ಟೇ. ಓಕೆ, ಆದರೆ ಅವ್ರು ಏನು ಮಾಡಲ್ಲ, ಅದೇ ಅಂದ್ರೆ ಜಸ್ಟ್ ಬರ್ತಾರೆ ಹೋಗ್ತಾರೆ ಅಷ್ಟೇ. ಅಂದ್ರೆ ಧ್ಯಾನ ಮಾಡುವಾಗ ಅವರು ಈ ತರ ಮಾಡಿ ಬರೋದು ಹೋಗೋದು ಅಂತ ನಡೀತಾ ಇರ್ತದೆ, ಹಾಸ್ಟೆಲ್ ಮಾಸ್ಟರ್ಸ್ ಬರೋದು ಅಷ್ಟೇ, ಅದು ಇನ್ನು ಬೇರೆ ನಿಮಗೆ ಇನ್ನೊಂದು ಅನ್ಯತಾ ಏನು ಅದು ಭಾವಿಸೋದು ಬೇಕಾಗಿಲ್ಲ. ಆಯ್ತಾ? ಹ್ಮ್ ಓಕೆ ಸರ್, ಓಕೆ ಓಕೆ ಸರ್, ಓಕೆ ನಮಸ್ಕಾರ. ಫೈನ್ ಸರ್, ಓಕೆ ಥ್ಯಾಂಕ್ ಯು ಸರ್. ಯಾ ಯಾ ಸರ್, ನಮಸ್ಕಾರ. ನಮಸ್ಕಾರ ಹೇಳಿ. ಸರ್, ಈಗ ಧ್ಯಾನ ಕೂತಿರ್ತೀವಿ, ನಮಗೆ ಹಾಂ ಕಾನ್ಶಿಯಸ್ ಇರುತ್ತೆ, ನೀವು ಮ್ಯೂಸಿಕ್ ಹಾಕೋದು ಪ್ರತಿಯೊಂದು ಕೇಳಿಸ್ತಾ ಇರುತ್ತೆ, ಆದ್ರೂ ಸುಮ್ಮನೆ ನಮ್ಮ ಬಾಡಿ ಬೆಂಡ್ ಆಗ್ತಾನೆ ಇರುತ್ತೆ, ಯಾಕೆ? ಬಾಡಿ ಬೆಂಡ್ ಆಗೋದು ಎನರ್ಜಿ ಬರುವಾಗ, ನಿಮ್ಮ ವಿಶ್ವಶಕ್ತಿ ಒಳಗಡೆ ಪ್ರವೇಶಿಸಿದ್ರೆ ಬಾಡಿ ಅನ್ನೋದು ಬೆಂಡ್ ಆಗುತ್ತೆ. ಫುಲ್ ಬೆಂಡ್ ಆಗುತ್ತೆ, ಮತ್ತೆ ಕಾನ್ಶಿಯಸ್ ಬರುತ್ತೆ, ಮತ್ತೆ ಎದ್ದು ಕೂರ್ತೀನಿ, ಮತ್ತೆ ಬೆಂಡ್ ಆಗುತ್ತೆ. ಗೊತ್ತಾ? ಅದೇ ತರ ಒಂದು ಅಷ್ಟೇ ಅಷ್ಟೇ, ಏನಾಗಲ್ಲ ಅದು. ಅದು ಬೆಂಡ್ ಆಗೋದು ಅದಕ್ಕೂ ಸಂಬಂಧಿರೋದು ಓನ್ಲಿ ಈ ಎನರ್ಜಿ ಬರುವಾಗನೇ, ಈ ಶಕ್ತಿ ಪ್ರವಹಿಸ್ತದಲ್ಲ ಅವಾಗ ಸ್ವಲ್ಪ ಬೆಂಡ್ ಆಗೋದು, ಇಲ್ಲಾಂದ್ರೆ ಈ ತರ ವೈಬ್ರೇಟ್ ಆಗೋದು, ಇದೆಲ್ಲ ನಿಮ್ಗೆ ಆ ತರ ಕಾಣಿಸ್ತಾ ಇರ್ತದೆ, ಅಂತ ಅನುಭವಗಳೆಲ್ಲ ಆಗ್ತಾ ಇರ್ತದೆ. ಅದು ಧ್ಯಾನದಿಂದ ಅನುಭವ ಅಷ್ಟೇ, ಇನ್ ಬೇರೆ ಏನಿಲ್ಲ. ಬಾಯಲ್ಲೆಲ್ಲ ಜೊಲ್ ಬರ್ತಾ ಇರುತ್ತೆ, ಒರ್ಸ್ಕೆ ಅಂತ ಇರ್ತೀವಿ, ಒಂಥರ ಚಿಕ್ಕ ಮಕ್ಳ ತರ ತೋರ್ಸಿ ಒರ್ಸ್ತಾ ಇರ್ತೀವಿ. ಹಾಂ ಏನಿಲ್ಲ, ಏನು ತೊಂದರೆ ಇರಲ್ಲ, ಅದು ಅದೇನು ಇಶ್ಯೂ ಇಲ್ಲ. ನೀವು ಜಸ್ಟ್ ನಿಮಗೆ ಎಚ್ಚರಿಕೆ ಬಂದರೆ ಮತ್ತೆ ಒಂದ್ಸರಿ ಸರಿ ಮಾಡಿಸ್ಕೊಂಡು ಮತ್ತೆ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ ಸರಿ. ರೈಟ್. ಹಲೋ ಸರ್, ನಮಸ್ಕಾರ. ಹಾಂ ಮಾತಾಡೋಣ. ಸರ್, ಆಕ್ಚುಲಿ ಇದು 5 ಗಂಟೆಯಿಂದ ಸ್ಟಾರ್ಟ್ ಆಗಿತ್ತು ಸರ್ ಇವತ್ತು. ನಾನು 4 ಗಂಟೆಯಿಂದ ಕೂತಿದ್ದೆ ಸರ್, 4:15ರಿಂದ ಧ್ಯಾನಕ್ಕೆ. ಕೂತಾಗ ನನಗೆ 5:15ರ ಸುಮಾರ ಧ್ಯಾನದಿಂದ ಜ್ಞಾನ, ಧ್ಯಾನದಿಂದ ಜ್ಞಾನ ಅಂತ ಹೇಳ್ದಂಗೆ ಆಯ್ತು ಸರ್. ನಾನು ಇನ್ನೂ ಅಟೆಂಡ್ ಆಗಿರ್ಲಿಲ್ಲ ಸರ್ ನಿಮ್ಮ ಇದಕ್ಕೆ, ಕೋರ್ಸ್ ಇದಕ್ಕೆ. ಆಮೇಲೆ 6 ಗಂಟೆಗೆ ಇದಕ್ಕೆ ಅಟೆಂಡ್ ಆದೆ, ಅದು ವಿಷಯನೂ ಜ್ಞಾನದಿಂದ ಜ್ಞಾನ ಅಂತ ಹೇಳ್ತಾ ಇದ್ರು ಸರ್. ಹೌದಾ? ಹಾ ಸರ್, ನಾನು ಆಕ್ಚುಲಿ 4 ಗಂಟೆಯಿಂದ ಕೂತಿದ್ದೆ, ಮತ್ತೆ ನಡಕ ಇದಾಗುತ್ತೆ ಅಂತ ಹಂಗ ಕೂತಿದ್ದೆ ಸರ್, ಇದಕ್ಕೆ ಜಾಯ್ನ್ ಆಗಕ್ ಆಗಿರ್ಲಿಲ್ಲ. ಓಕೆ ಆದ್ರೆ ನನಗೆ ಅಲ್ಲಿ ಕೂತಾಗ ಧ್ಯಾನದಿಂದ ಜ್ಞಾನ, ಧ್ಯಾನದಿಂದ ಜ್ಞಾನ ಅಂತ 2 ಸಲ ಉಚ್ಚರಿಸಿದಂಗ ಆಯ್ತು ಸರ್. ಆಮೇಲೆ ಇದು ಕೋರ್ಸ್ ತೆಗೆದು ಇದಕ್ಕೆ ಜಾಯ್ನ್ ಆದ ತಕ್ಷಣ ಅದೇ ವಿಷಯ ಹೇಳ್ತಾ ಇದ್ರು ಸರ್. ಎಸ್ ಎಸ್ ಎಸ್, ಹಾ ಅಷ್ಟೇ ಸರ್. ಏನಿಲ್ಲ, ಯೂನಿವರ್ಸ್ ಅಮ್ಮ ಅದೆಲ್ಲ. ನೋಡಿ ಹಾ ಸರ್. ನಮ್ಮ ವಿಶ್ವಕ್ಕೆ ಎಲ್ಲ ಗೊತ್ತು, ನಾವು ಇವತ್ತು ಏನು ಮಾಡಕ್ ಹೋಗ್ತಾ ಇದೀವೋ ಅದು ಆಲ್ರೆಡಿ ಅದಕ್ಕೆ ಪರಿಜ್ಞಾನ ಇರುತ್ತೆ. ನಾವು ಏನು ಹಾ ಮಾಡಕ್ ಸರ್. ಹೋಗ್ತಾ ಇದೀವಿ ಅಂತ ಅದು ಆಲ್ರೆಡಿ ಎಲ್ಲ ಇದೆಲ್ಲನೂ ಡಿಸೈನ್ ಅಲ್ಲಿ ಭಾಗ ಇದೆ, ಅಂದ್ರೆ ಒಂಥರ ಬ್ಲೂ ಪ್ರಿಂಟ್ ಅಲ್ಲಿ ಭಾಗ ಇದೆ. ಸರಿ ಅದು ಸರಿ ಆಲ್ರೆಡಿ ಸರ್, ಗೊತ್ತು, ಅದು ನನಗೆ ಅಮೇಝಿಂಗ್ ಅನ್ನ. ಆ ಮೆಸೇಜ್ ನಿಮ್ಗೆ ತಲುಪಿಸ್ತಾ ಇರ್ತದೆ ಅಷ್ಟೇ. ಓಕೆ ಸರ್. ಹಾ ಸರ್, ಓಕೆ, ಖುಷಿ ಅನಿಸ್ತು ಸರ್. ಓಕೆ, ಥ್ಯಾಂಕ್ ಯು ಸರ್. ಎಸ್, ಮುಂದೆ ಆಗುವಂಥ ವಿಷಯಗಳನ್ನು ಗೊತ್ತಾಗ್ತಾ ಇರ್ತದೆ. ಅದೇ ಮತ್ತೆ ನಾವು ಈ ಅತೀಂದ್ರಿಯ ಭಾವಗಳು ಅಂತ ಹೇಳ್ತೀವಲ್ಲ, ಅತೀಂದ್ರಿಯ ಶಕ್ತಿಗಳು ಹಾ ಎಲ್ಲ ಸರ್. ಇದರಲ್ಲಿ ಹಾ ಸರ್. ಸ್ವಲ್ಪ ಸ್ವಲ್ಪ ನಿಮಗೆ ಸ್ವಲ್ಪ ಮಟ್ಟಕ್ಕೆ ಬರ್ತಾ ಇರ್ತದೆ ಅದು. ಬಟ್ ಆದರೆ ಅದು ಜೊತೆಗೆ ಇರಬಾರ್ದು, ನಾವು ಯಾವಾಗಲೂ ಶ್ವಾಸ ಜೊತೆಗೆ ಇದ್ದು ಇನ್ನೂ ನಿರ್ಮ ನಿರ್ ನಿರ್ಮ ಅಂದ್ರೆ ಒಂಥರ ನಿಚ್ಚಳಗೊಳಿಸ್ಕೊಂತ ಇರ್ಬೇಕು ನಮ್ಮ ಮನಸ್ಸು. ಎಷ್ಟು ಓಕೆ ಸರ್. ನಿಚ್ಚಳಗೊಳಿಸ್ಕೊಂಡ್ರೆ ಅಷ್ಟು ಒಳ್ಳೇದಾಗುತ್ತೆ ನಮಗೆ. ಹಾಂ ಓಕೆ ಸರ್, ಥ್ಯಾಂಕ್ ಯು ರೈಟ್ ಸರ್. ರೈಟ್, ಓಕೆ, ಥ್ಯಾಂಕ್ ಯು. ನಮಸ್ಕಾರ ಸರ್. ಹಾಂ ಕೃಷ್ಣ, ಕೃಷ್ಣ ಸ್ವಾಮಿ ಅವರೇ ಮಾತಾಡಿ. ಸರ್ ನಮಸ್ಕಾರ. ಹಾಂ ನಮಸ್ಕಾರ. ಸರ್, ಈ ಅಗ್ರಿಕಲ್ಚರ್ ಪಿರಮಿಡ್ ಬಗ್ಗೆ ಸ್ವಲ್ಪ ಮಾತಾಡಿ ಸರ್. ಅಗ್ರಿಕಲ್ಚರ್ ಪಿರಮಿಡಾ? ಓಕೆ. ಸೊ ಓಕೆ, ಸ್ನೇಹಿತರೆ, ಕೇಳಿ. ಏನಾಗ್ತದೆ, ಈ ಅಗ್ರಿಕಲ್ಚರ್ ಪಿರಮಿಡ್ ಅನ್ನೋದು ಬಹಳ ವಿಶಿಷ್ಟತೆ ಇರೋದು. ಯಾಕಂದ್ರೆ ಈ ಪಿರಮಿಡ್ಸ್ ಅನ್ನೋದು ವಿಶ್ವಶಕ್ತಿನ ಸಂಗ್ರಹಿಸಿಕೊಂಡು ಆ ವಿಶ್ವಶಕ್ತಿನ ಸುತ್ತಮುತ್ತಿರುವಂತ ಯಾವುದೇ ಸಸ್ಯಗಳಾಗ್ಬೋದು, ಪ್ರಾಣಿಗಳಾಗ್ಬೋದು, ಮನುಷ್ಯರಾಗ್ಬೋದು, ಪ್ರತಿಯೊಬ್ಬರಿಗೂ ಅದು ವ್ಯಾಪ್ತಿಸ್ತದೆ.
ಅದು ಅರ್ಥ ಮಾಡ್ಕೊಳ್ಳಿ. ಈ ವಿಶ್ವಶಕ್ತಿ ಅನ್ನೋದಕ್ಕೆ ಏನಂದ್ರೆ, ಅದರಲ್ಲಿ ವಿಶ್ವಶಕ್ತಿ ಅಂದ್ರೆ ಆ ಪದದಲ್ಲೇ ಇದೆ, ಅಂದ್ರೆ ವಿಶ್ವದಲ್ಲಿರುವಂತ ಆ ಶಕ್ತಿ. ಅಂದ್ರೆ ಅದು ಎಷ್ಟು ಪ್ರಚಂಡವಾಗಿ, ಎಷ್ಟು ಅದ್ಭುತವಾಗಿ, ಎಷ್ಟು ಅತ್ಯಂತ ಪರಿಣಾಮ ತೋರಿಸ್ತದೆ ಅಂದ್ರೆ, ಯಾವುದೇ ಬೆಲೆ ಹಾಕಿದ್ರೆ ಆ ಬೆಲೆಯಲ್ಲಿ ಆ ನಿಮ್ಮ ವ್ಯವಸಾಯ ಕ್ಷೇತ್ರದಲ್ಲಿ ಆ ಪಿರಮಿಡ್ಸ್ ಅನ್ನೋದು ಒಂದು, ಅಂದ್ರೆ ವಿಧ ವಿಧ ಪಿರಮಿಡ್ಸ್ ಇದೆ ಅದಕ್ಕೂ. ಅಂದ್ರೆ ಒಂದು ಸೈಜ್, ಅಂದ್ರೆ ದೊಡ್ಡದು ಕಟ್ತೀರಾ ಇಲ್ಲ ಚಿಕ್ಕದು ಕಟ್ತೀರಾ, ಚಿಕ್ಕದು ಇಡ್ತೀರಾ ಅಂತದ್ದು ಇದೆಲ್ಲ ನಿಮ್ಮ ಮೇಲೆ ಆಧಾರ ಆಗುತ್ತೆ, ನೀವು ನಿಮ್ಮ ಡಿಸಿಷನ್ ಮೇಲೆ, ನಿರ್ಣಯ ಮೇಲೆ. ಆದರೆ ಖಂಡಿತವಾಗಿ ಪ್ರತಿ ವ್ಯವಸಾಯ ಕ್ಷೇತ್ರದಲ್ಲಿ ಈ ಪಿರಮಿಡ್ ಬಳಸ್ಕೊಂಡ್ರೆ ಆ ಶಕ್ತಿ ಅತಿ ಹೆಚ್ಚು ಪ್ರಾಣ, ಅಂದ್ರೆ ವಿಶ್ವಶಕ್ತಿ ಪ್ರವಹಿಸಿದ್ರೆ ಅದು ಸುತ್ತಮುತ್ತಲಿನ ಎಲ್ಲಾ ಸಸ್ಯದಲ್ಲೂ ಸೇರ್ಕೊಂತದೆ. ಆ ಶಕ್ತಿ ಹೆಚ್ಚಿರುವಾಗ ಏನಾಗ್ತದೆ, ನಿಮ್ಗೆ ಬೇರೆ ಯಾವುದು ಈ ಅನ್ನೆಸರಿಯಾಗಿ ನೀವು ಈ ರಾಸಾಯನಿಕ ಗೊಬ್ಬರಗಳು ಮತ್ತೆ ಈ ರಾಸಾಯನಿಕ ಕೀಟನಾಶಕಗಳು ಯೂಸ್ ಮಾಡುವಂತ ಅವಶ್ಯಕತೆ ಕೊಡಲ್ಲ ನಿಮಗೆ. ಓಕೆ ಸರ್. ಆ ಶಕ್ತಿ ಸಾಕಷ್ಟೇ. ಆ ಶಕ್ತಿ ಅನ್ನೋದು ಬಳಸ್ಕೊಳ್ತಾ ಹೋದ್ರೆ ಪ್ರತಿ ದಿವಸ, ಅಂದ್ರೆ ನೀವೇನು ಮಾಡ್ಬೇಕು, ವ್ಯವಸಾಯ ಕ್ಷೇತ್ರ ಮಾಡುವಾಗನೆ ಮೊದಲೇ ಮೊದಲನೇ ಟೈಮಲ್ಲೇ, ಇನ್ನೂ ಓಕೆ ನೀವು ಸರ್. ಬೆಲೆ ಹಾಕಿಲ್ಲ ಅಂತ ಆ ಟೈಮಲ್ಲೇ, ಸೊ ಒಂದು ಎಕರೆ ತಗೊಳ್ಳಿ, ಒಂದು ಎಕರೆಗೆ ಕನಿಷ್ಠ ಪಕ್ಷ ಒಂದು 9 ಪಿರಮಿಡ್, ಓಕೆ ಸರ್. 9 ಪಿರಮಿಡ್, ಅದನ್ನು 5 ಬೈ 5, 5 ಫೀಟ್ ಬೈ 5 ಫೀಟ್, ಆ ತರ ಪಿರಮಿಡ್ ಸಿಗತ್ತೆ. ಓಕೆ, ಈಗಾಗಲೇ ನಾವು ಮಾದಾರ್ ಫೌಂಡೇಶನ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಮಾದಾರ್ ಫೌಂಡೇಶನ್ ಇಂದನೇ ಒಂದು ಈ ವ್ಯವಸಾಯಕ್ಕೋಸ್ಕರನೇ ಪಿರಮಿಡ್ಸ್ ರೆಡಿ ಮಾಡಿದ್ವಿ. ಹೌದಾ ಸರ್? ಓಕೆ. ಹೌದು, ಆ ಪಿರಮಿಡ್ಸ್ 5 ಫೀಟ್ ಬೈ 5 ಫೀಟ್ ಇರುತ್ತೆ ಒಂದೊಂದು ಪಿರಮಿಡ್. ಅದ್ರ ಮೇಲೆ ಟಾಪ್ ಅಲ್ಲಿ ನೋಡಿದ್ರೆ ಕೊನೆ ಭಾಗದಲ್ಲಿ ಅಪೆಕ್ಸ್ ಅಪೆಕ್ಸ್ ಅಂತ ಇರ್ತೀವಲ್ಲ, ಅಲ್ಲಿ ಒಂದು 2 ಫೀಟ್ ಬೈ 2 ಫೀಟ್ ಪಿರಮಿಡ್ ಒಂದು ಕೂರಿಸಿರ್ತೀವಿ. ಅಂತ ಓಕೆ ಪಿರಮಿಡ್ ಸರ್. ಏನಾಗ್ತದೆ, ಒಂದು 9 ಪಿರಮಿಡ್ ಒಂದು ಎಕರೆಗೆ ಇಟ್ಬಿಡಿ. ಓಕೆ ಸರ್. ಇವಾಗ ಅದನ್ನು ಯಾವ ಪ್ರಾಂತದಲ್ಲಿ ಇಡಬೇಕು, ಯಾವ ತರ ಅನ್ನೋದು ನಮ್ಮ ಇಂಜಿನಿಯರ್ಸ್ ಬಂದು ನಿಮ್ಗೆ ಸಹಾಯ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಓಕೆ, ಆವಾಗ ನಿಮ್ಗೆ ಬರೋ ವಿಶ್ವಶಕ್ತಿ ಇದೆ ನೋಡಿ, ಆ ಹೌದು. ವಿಶ್ವಶಕ್ತಿ ಅಂದ್ರೆ ನಿಮ್ಮ ಪೂರ್ತಿ ಬೆಲೆ ಆಗ್ತಾ ಇರ್ತದೆ. ಬೆಲೆ ಅನ್ನೋದು ಚೆನ್ನಾಗಿ ಬರ್ತದೆ, ಯಾವುದು ಆರ್ಗಾನಿಕ್ ಬೆಲೆ. ಈಗ ನಿಮ್ಗೆ ಗೊತ್ತಲ್ಲ, ಆರ್ಗಾನಿಕ್ ವ್ಯವಸಾಯ, ಆರ್ಗಾನಿಕ್ ವ್ಯವಸಾಯಕ್ಕೆ ತುಂಬಾ ಬೆಲೆ ಇದೆ ಈಗ. ಓಕೆ. ಅಂದ್ರೆ ನಿಮ್ಗೆ ಯಾವುದು ರಾಸಾಯನಿಕ ಗೊಬ್ಬರ ಇಲ್ಲ ಮತ್ತೆ ರಾಸಾಯನಿಕ ಕೀಟನಾಶಕ ಇಲ್ಲ, ಅವಾಗ ರೈತಕ್ಕೂ ಏನಾಗ್ತದೆ, ಕಡಿಮೆ ಬೆಲೆ, ಕಡಿಮೆ ಖರ್ಚಾಗಲ್ವಾ, ಕಡಿಮೆ ಖರ್ಚಲ್ವಾ. ಹೌದು ಸರ್. ಈ ತರ ಈ ನೈಸರ್ಗಿಕವಾಗಿ ಬೆಳೆಸ್ಕೊಂಡಕ್ಕೆ ಅತ್ಯದ್ಭುತವಾದ ವ್ಯವಸಾಯ ಅನ್ನೋದು ಪಿರಮಿಡ್ ವ್ಯವಸಾಯ. ಈಗಾಗಲೇ ತುಂಬಾ ತಿಳುವಳಿಕೆ ಮಾತಾ ಟಿವಿಯಲ್ಲಿ ಎಷ್ಟೋ ವಿಡಿಯೋಗಳು ಮಾಡಿದ್ವಿ ಆಲ್ರೆಡಿ. ಸ್ವಲ್ಪ ತೋರಿಸಿ ಸರ್ ಒಂದಿನ. ಆ ವಿಡಿಯೋ ನಾನು ಒಂದ್ಸರಿ ಖಂಡಿತವಾಗಿ ಪ್ಲೇ ಮಾಡ್ತೀನಿ. ಬಟ್ ಆದ್ರೆ ಸೊ ಯಾವ ತರ ವ್ಯವಸಾಯ ಮಾಡ್ಕೋಬೇಕು, ಈ ಪಿರಮಿಡ್ಸ್ ಪಿರಮಿಡ್ಸ್ ಯೂಸ್ ಮಾಡಿಕೊಂಡು ಯಾವ ತರ ಯೂಸ್ ಮಾಡ್ಕೋ ಎಲ್ಲಾನು ತಿಳುವಳಿಕೆ ಇದೆ ಅದರಲ್ಲಿ. ಸೊ ಈಗ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ವಿ, 9 ಪಿರಮಿಡ್ ಒಂದು ಎಕರೆ ವ್ಯವಸಾಯ ಕ್ಷೇತ್ರಕ್ಕೆ ಬಳಸ್ಕೋಬೇಕಾಗತ್ತೆ. ಸರಿ ಸರ್. ಓಕೆ. ಸರಿ, ಇನ್ನೊಂದು. ಥ್ಯಾಂಕ್ ಯು ಸರ್. ನಮಸ್ಕಾರ. ರೈಟ್. ಸ್ನೇಹಿತರೆ, ಸೊ ಇನ್ನು ಯಾವುದಾದ್ರು ಪ್ರಶ್ನೆಗಳಿದ್ರೆ ಕೇಳಿ. ಸೊ ನಾವು ಈಗ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡೋಣ, ಈಗಾಗಲೇ 7:30. ನಮಸ್ತೆ ಗುರುಜಿ. ಹೇಳಿ. ಗುರುಜಿ, ತುಂಬಾ ಆಯ್ಲಿ ಸ್ಕಿನ್ ಗುರುಜಿ ನಂದು. ಕಡಲೆ ಹಿಟ್ಟು ಯೂಸ್ ಮಾಡ್ಬೋದಾ ಗುರುಜಿ ನಾನು? ಯೂಸ್ ಮಾಡ್ಬೋದಮ್ಮ, ಏನು ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು. ಆದರೆ ನೀವು ಪ್ರಯೋಗ ಪೂರ್ವಕ ನೋಡ್ಕೋಬೇಕು, ಒಂದ್ಸರಿ ನೀವು ಟೆಸ್ಟ್ ಮಾಡ್ಕೊಳ್ಳಿ, ಒಂದು ದಿವಸ ನೋಡಿ, ನಿಮ್ಗೆ ಅರ್ಥ ಆಗ್ತದಲ್ಲ. ಯೂಸ್ ಮಾಡ್ತಾ ಇದ್ದೀನಿ ಇವಾಗ, ಒಳ್ಳೇದಾ ಅಂತ ನನಗೆ ಏನಿಲ್ಲ, ಡೌಟ್. ಒಳ್ಳೆ ಒಳ್ಳೆ ಅದನ್ನ ಹೇಳೋದು, ಒಳ್ಳೇದ ಕೆಟ್ಟದ ಅನ್ನೋದು ಸಾಧ್ಯ ಅಂದ್ರೆ ಪಿಂಪಲ್ಸ್ ಏನು ಇಲ್ಲ ಗುರುಜಿ, ತುಂಬಾ ಆಯಿಲಿ ಆಯಿಲಿ ತರ ಬರ್ತಾ ಇರುತ್ತೆ. ಆಯಿಲಿ ಫುಡ್ಸ್ ಏನು ತಗೊಂಡಿಲ್ಲ ಅಂದ್ರೂ ಫೇಸ್ ಅಲ್ಲಿ ಆಯಿಲ್ ಆಯಿಲ್ ಬರ್ತಾ ಇರುತ್ತೆ. ಓಕೆ. ಸೊ ಹಂಗಾಗಿ ಕಡಲೆ ಹಿಟ್ಟು ಯೂಸ್, ಮುಖ ತೊಳೆದವಾಗೆಲ್ಲ ಸೋಪ್ ಏನು ಯೂಸ್ ಮಾಡ್ದಂಗೆ ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ ಪ್ರೆಸೆಂಟು. ಸೋಪ್ ಸೋಪ್ ಅನ್ನೋದು ಹಾಳು ಮಾಡುತ್ತೆ. ಸೋಪ್ ಯಾವಾಗಲೂ ಅಷ್ಟೇ, ಯಾವುದೇ ಚರ್ಮಕ್ಕೂ ಸೋಪ್ ಅನ್ನೋದು ಒಳ್ಳೇದಲ್ಲ. ಸಾಬು ಅನ್ನೋದು ನಿಜವಾಗಿ ಅದು ಹಾನಿ ಮಾಡುತ್ತೆ ಜಾಸ್ತಿ. ಹೌದು ಗುರುಜಿ. ಮುಖಕ್ಕೆ ಇದ್ರ ಪ್ರಕಾರ ಬೇರೆ ಕ್ರೀಮ್ ಯೂಸ್ ಮಾಡದೇ ಇರೋ ತರ ಯಾವ್ದು ಹಚ್ಬೋದು ಗುರುಜಿ? ನಾವು ನ್ಯಾಚುರಲ್ ಆಗಿ ಮನೆಯಲ್ಲಿ ಈಗ ನ್ಯಾಚುರಲ್ ನಾವೆಲ್ಲ ಮನೆಯಲ್ಲಿ ಫೇರ್ ಅಂಡ್ ಇಲ್ಲ, ಲವ್ಲಿ ಇಂತೆ ಅದಂತೆ ಇದಂತೆ ಸ್ಕ್ರೀನ್ ಹಚ್ತಿರ್ತೀವಿ, ಅವೆಲ್ಲ ಯೂಸ್ ಮಾಡಬಾರ್ದಮ್ಮ. ಅವೆಲ್ಲ ಅದೇ ಅವೆಲ್ಲ ಯೂಸ್ ಮಾಡಬಾರ್ದು. ನಿಮ್ ಪ್ರಕಾರ ನಾವ್ ಯಾವ್ದನ್ನ ಹಚ್ಕೊಬೇಕು? ಇಲ್ಲ, ಈ ಶ್ರೀಗಂಧ ಮತ್ತೆ ಇದೆಲ್ಲ ನಿಮ್ಗೆ ಗೊತ್ತಲ್ಲ, ಶ್ರೀಗಂಧ, ಅರಿಶಿನ ಪೌಡ್ರು, ಸೊ ಅದೆಲ್ಲ ಅದೆಲ್ಲನೂ ಸ್ವಲ್ಪ ಚೆನ್ನಾಗಿರ್ತದೆ. ಅಂದ್ರೆ ಆ ಲೇಪನೆ ಮಾಡಿಕೊಂಡ್ರೆ ಫ್ರೆಶ್ ಆಗಿ ಮುಖ ಅನ್ನೋದು ಫ್ರೆಶ್ ಆಗಿ ಯಾವಾಗ ಯಾವಾಗಲ ಯಾವುದೇ ಆಯಿಲಿ ಆಯಿಲಿ ಸ್ಕಿನ್ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾ ಬರ್ತದೆ. ಶ್ರೀಗಂಧ ಮತ್ತೆ ಅರಿಶಿನ ಎರಡು ಮಿಕ್ಸ್ ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಶ್ರೀಗಂಧ ಪೌಡರ್ ಮಾತ್ರ ಪೇಸ್ಟ್ ತರ ಸ್ವಲ್ಪ ಮಾಡಿಕೊಂಡು ಅದು ಮಾಡ್ಕೋಬಹುದು ಸ್ವಲ್ಪ. ಓಕೆ. ಗುರುಜಿ. ಗುರುಜಿ.
ಯಾವುದೇ ಈ ತರ ಆಕ್ನೆ ಆ ತರ ಯಾವುದು ಚರ್ಮ ರೋಗಲಿದ್ರು ಹೋಗುತ್ತೆ, ಚರ್ಮ ರೋಗಲ್ಲಿ ಯಾವುದೇ ಇದ್ರು ಅದರಿಂದನು ವಾಸಿ ಮಾಡತ್ತೆ ಶ್ರೀಗಂಧ, ಶ್ರೀಗಂಧ ಪೌಡರ್. ಹ್ಮ್, ಓಕೆ ಗುರುಜಿ, ಆ ಜೊತೆ ಬೇಕಾದ್ರೆ ನಮಸ್ತೆ ಗುರು. ಅರಿಶಿನ ಪೌಡರ್ ಹಾಕೋಬಹುದು, ತೊಂದರೆ ಇಲ್ಲ. ಏನ್ ನಮಸ್ತೆ ಗುರುಜಿ? ಗುರುಜಿ. ಹಾ ನಮಸ್ತೆ ಹೇಳಿ. ಹ್ಮ್ ಅದೇ ಅವರು ಕೇಳ್ದು ಹೇಳ್ತಿದ್ರಲ್ಲ ಗುರುಜಿ, ತಂಗಡಿ ಹೂವು ಅಂದ್ರೆ ಹೇಗಿರುತ್ತೆ ಅಂತ. ಈಗ ನಾನು ತೋಟದ ಕಡೆ ಬಂದೆ, ಹಾ ವೆರಿ ಗುಡ್, ತೋರಿಸ್ತೀನಿ ನೋಡಿ ಗುರುಜಿ, ಇಲ್ಲಿ ಓ ವೆರಿ ನೈಸ್ ವೆರಿ ನೈಸ್. ಎಸ್ ಇದ್ದೇನೆ ಗುರುಜಿ. ನೋಡಿ ಹನುಮೇಗೌಡ ಅವರು ಡೈರೆಕ್ಟು ಪ್ರದರ್ಶನ ಮಾಡಿದ್ದಾರೆ ನೋಡಿ, ಎಷ್ಟು ಒಳ್ಳೇದಾಯ್ತು. ಗಿರೀಶ್ ಅವರು, ಗಿರೀಶ್ ಅವ್ರು ನೋಡ್ತಾ ಇದ್ರ? ನೋಡ್ತೀವಿ ತಡೀರಿ, ನಮ್ಗೆ ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ, ಈಗ. ನೋಡಿ ನೋಡಿ ಮತ್ತೆ ಒಂದ್ಸರಿ, ಸ್ಕ್ರೀನಲ್ಲಿ ಕಾಣಿಸ್ತಾ ಇದಲ್ಲ. ಸ್ಕ್ರೀನಲ್ಲಿ ನಿಮ್ಮ ಮುಖ ಕಾಣ್ತಾ ಇದೆ, ನನ್ನ ಮುಖ ಕಾಣ್ತಾ ಇದೆ ಅಷ್ಟೇ, ಅದು ತಂಗಡಿ ಹೂವು ಕಾಣ್ತಾ ಇಲ್ಲ. ಹನುಮೇಗೌಡರೇ ಸ್ವಲ್ಪ ತೋರಿಸಿ ಮತ್ತೊಂದ್ಸರಿ. ಇಲ್ಲ ಕರೆಕ್ಟ್ ಆಗಿದೆ, ಕಾಣ್ತಾ ಇದೆ ಅಲ್ಲ ಗುರುಜಿ, ನಿಮ್ಗೆ ಕಾಣಿಸ್ತಾ ಇಲ್ವಾ? ನಮ್ಗೆ ಇದೆ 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 ಇದೆ, ತಂಗಡಿ ಹೂವು. ಅದೇ ಹಾಂ, ವೆರಿ ಗುಡ್. ಉದ್ದಕ್ಕೆ ಬೀಜ ಬರುತ್ತೆ. ಹ್ಮ್ ಸರಿ ಸರಿ ಸರಿ, ಬೀಜ ಗುರು ಇದೆಯಾ ಅದ್ರಲ್ಲಿ? ಇದೆ ಬೀಜ ಇದೆ ನೋಡಿ ಗುರು. ಸರ್, ಇದೆ. ಹಲೋ ಎರಡು ಗುರು. ಜಾತಿ ಇರ್ತಾವ ಅದರಲ್ಲಿ. ಹ್ಮ್ ಇದರಿಂದ 5 ರಿಂದ 6 ಅಡಿ ಎತ್ತರ ಬೆಳೆಯುತ್ತೆ. ಹೌದು ಹೇಳಿ. ಹೌದೌದು ಇದೆ ಸರ್, ಇದು 6 ಅಡಿ ಅದೇ ಇದೆ. ಅದೇ ಅದೇ ಅದೇ. ಹಾ ಅದೇ ಅವ್ರಿ ಸರಿ ಪಳ್ಳಿ ಸರ್. ಅಂತಾರೆ ನಮ್ಮ ಕಡೆ, ಹಾ ಉತ್ತರ ಕರ್ನಾಟಕದಲ್ಲಿ ಅವ್ರಿ ಪಳ್ಳಿ ಅಂತಾರೆ ಇದಕ್ಕೆ. ಹೌದಾ? ಸರ್ ಹೌದು. ಎಲೆ ತೋರಿಸ್ರಿ ಸರ್, ಎಲೆ ಅದ್ರದ್ದು ಎಲೆ ತೋರಿಸ್ರಿ, ನೋಡಿ ನೋಡಿ ಮೇಡಮ್, ಅವ್ರಿ ಎಲೆ ಎಲೆ ಪಳ್ಳೆ ಇದು, ತೋರಿಸ್ರಿ. ಅವ್ರಿ ಪಳ್ಳೆ ಎಸ್ ಎಸ್ ಹೌದು ಎಲೆ ನೋಡಿ, ಎಲೆ ಒತ್ತಿ ಎಲೆ ನೋಡಿ ಮಾಡಿದ್ರಿ, ಎಲೆ ತೋರಿಸ್ರಿ, ನೋಡಿ, ಎಲೆ ಕಾಣ್ತಾ ಎಲೆ ಇದೆಯಾ? ತೋರಿಸ್ರಿ. ಓಕೆ ಓಕೆ ನೋಡಿ ಮೇಡಮ್, ಕಾಣ್ತಾ ಇದೆ. ಓಕೆ ಸರ್. ಇದು ಯಾವುದಕ್ಕೆ ಉಪಯೋಗಿಸ್ತಾರೆ? ಇದು ಎಲ್ಲಾ ಕಾಯಿಲೆಗೂ ಬರುತ್ತೆ, ಒಂದ್ ಕಾಲ ಸುಮಾರು ಔಷಧಿ ಬರುತ್ತೆ. ಈಗ ಸದ್ಯಕ್ಕೆ ಬಂಗಿ ಹೇಳಿದ್ರು, ಬಂಗಿಗೂ ಬರುತ್ತೆ ಅದು ಅರ್ಧ ಹಚ್ಚಿದ್ರೆ. ಏನು ಹೂ ಹೂ ಮಾತ್ರ ಬೇಕಾ? ಅದು ಬಂಗಿಗೆ ಅರ್ಧಿ ಹಚ್ಚುತ್ತಾ ಬಂದ್ರೆ ಅದು ಕಮ್ಮಿ ಆಗುತ್ತೆ. ಓಕೆ ಓಕೆ. ಹೂವ ಹೂವ ಹಚ್ಬೇಕಾ? ಈ ಹೂವ ಗದ್ದೆಲಿ ಹಚ್ಬೇಕು ಅಥವಾ ಹೂವ ಹಚ್ಬೇಕು ಅಥವಾ ಎಲೆಗಳನ್ನ ಅರ್ಧ ಹಚ್ಬೇಕಾ? ಹೂವ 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 ಮಾತ್ರ. ಹೂವ ಮಾತ್ರ. ಓಕೆ ಓಕೆ ಓಕೆ. ಇದು ನಮ್ ಕಡೆ ಅವ್ರಿ ಪಳ್ಳೆ ಅಂತಾರೆ ಉತ್ತರ ಕರ್ನಾಟಕದಲ್ಲಿ. ಅದೇ ಸರ್, ಇದು ಹೊನ್ನಂಬ್ರಿ ಹೂ. ಒಂದಂಬರಿ ಹೂವು ಅಂತಾನು ಕರೀತಾರೆ ಅದಕ್ಕೆ. ಓಕೆ ಓಕೆ ಸರ್. ಓಕೆ. ಅದೇ ಅದಕ್ಕೆ 7-8 ಹೆಸರು ಇದಾವೆ. ಸದ್ಯಕ್ಕೆ ನಾವು ಎಲ್ಲಾ ಕಡೆ ಪ್ರಚಲಿತ ಇರೋದು ತಂಗಡಿ ಹೂವು ಅಂತಾನೆ. ತಂಗಡಿ ಹೂವನಾ? ಓಕೆ ಓಕೆ. ಬಳಸ್ಬೇಕಂದ್ರೆ ಸರ್ ಅರ್ಧ ಹಚ್ಚಬೇಕು. ಅರ್ಧ ಸರ್, ಅದು ಡ್ರೈ ಲ್ಯಾಂಡ್ ಅಲ್ಲಿ ಸಿಗುತ್ತೆ ಸರ್, ಅದು ಡ್ರೈ ಲ್ಯಾಂಡ್ ಅಲ್ಲಿ ಸಿಗುತ್ತೆ. ಈ ಬೆಂಗಳೂರಿನವ್ರು ಆದ್ರೆ ತಾವರೆಕೆರೆ ಮತ್ತೆ ರಾಮನಗರ ಆ ಡಿಸ್ಟಿಕ್ ಅಲ್ಲಿ ಮತ್ತೆ ಕೋಲಾರ, ಬೆಂಗಳೂರು ರೂರಲ್ ಅಲ್ಲಿ, ಬೆಂಗಳೂರು ರೂರಲ್ ಅಲ್ಲಿ ಸಿಗುತ್ತೆ, ಸಿಟಿ ಒಳಗಡೆ ಸಿಗೋದಿಲ್ಲ ಅದು. ಹೌದು ಹೌದು ಸರ್, ನಾವು ಇಲ್ಲಿ ಏನ್ ಅಂತ ಕೋಲಾರದವರೇ ಸರ್. ಹೇಳ್ತಾರೆ ಸರ್, ಇದನ್ನ ರಾಮನಗರ ಹೇಳಿದ್ರಿ ನೀವು, ತಾವರೆಕೆರೆ ಹೌದು ಮೇಡಮ್, ರಾಮನಗರ ಅಂದ್ರಿ, ಹೌದು ಮೇಡಮ್. ಇಲ್ಲಿ ಏನ್ ಹೇಳ್ತೀರಿ ಹೆಸರು ಅದಕ್ಕೆ? ಇಲ್ಲೇನ್ ತಂಗಡಿ ಹೇಳ್ತಾರೆ? ತಂಗಡಿನೇ ಅಂತಾರೆ ಮೇಡಮ್, ಇಲ್ಲಿನೂ ತಂಗಡಿನೇ ಅಂತಾರೆ ಆಕ್ಚುಲಿ. ಅದು ಇಲ್ಲಿ ತಂಗಡಿ. ಹೌದು ಮೇಡಮ್, ಅದು ಫ್ಲವರ್ ಇರುತ್ತಲ್ಲ ಮೇಡಮ್, ಅದನ್ನ ಟೀ ಮಾಡ್ಕೊಂಡು ಕುಡಿತಿದ್ವಿ ಮೇಡಮ್, ನಾವು ಚಿಕ್ಕ ಹುಡುಗರು ಇರ್ಬೇಕಾರೆ. ಓಹೋ. ತುಂಬಾ ಟೇಸ್ಟ್ ಇರುತ್ತೆ ಮೇಡಮ್ ಅದು. ಅದು ಮತ್ತೆ ಕುರಿಯಾಲು ಎರಡು ಹಾಕೊಂಡು ಟೀ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ ಅದು. ಓಹೋ. ಅದು ನಿಮ್ಗೆ ರಾಮನಗರ ಕೆಂಗೇರಿ ಬಿಟ್ಟಾದ್ಮೇಲೆ ಅಲ್ಲಿ ಡ್ರೈ ಲ್ಯಾಂಡ್ ಇರುತ್ತಲ್ಲ ಮೇಡಮ್, ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಸಿಗೋದಿಲ್ಲ. ಬದು ಬದುಕು ಇರ್ತಾವಲ್ವಾ, ವೇಸ್ಟ್ ಲ್ಯಾಂಡ್ ಇರುತ್ತಲ್ಲ, ವೇಸ್ಟ್ ಲ್ಯಾಂಡ್ ಅಲ್ಲಿ ಬೆಳೀತೈತೆ ಮೇಡಮ್ ಅದು. ಎಲ್ಲೋ ಓಹೋ ಕಲರ್ ಓಹೋ. ಅದೇ ಅದೇ ದೀಪಾವಳಿ. ಗೊತ್ತಾಯ್ತು, ನೋಡ್ದೆ ನೋಡ್ದೆ ಈಗ್ಲೇ ತೋರ್ಸಿದ್ದಕ್ಕೆ ಅವ್ರಿಗೆ ಕೂಡ ಧನ್ಯವಾದ ಗಿರೀಶ್ ಅವ್ರಿಗೆ. ಅದೇ ದೀಪಾವಳಿಯಿಂದ ಇಲ್ಲ ಹನುಮೇಗೌಡ ಅವ್ರು ಮೇಡಮ್. ತೋರಿಸಿದ್ದಾರೆ, ಹನುಮೇಗೌಡ ಅವ್ರು ತೋರಿಸಿದ್ರು. ಹೌದಾ? ಓ ಸಾರಿ ಸಾರಿ. ಎಸ್ ಓಕೆ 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 ಮೇಡಮ್, ನೋ ಪ್ರಾಬ್ಲಮ್. ಧನ್ಯವಾದ. ಓಕೆ ಓಕೆ ಸರ್. ಓಕೆ, ತುಂಬಾ ಸಂತೋಷ ಎಲ್ಲ ಸ್ನೇಹಿತರಿಗೆ, ಯಾಕಂದ್ರೆ ನಿಜವಾಗಿ ಒಂದು ಅದ್ಭುತವಾದ ಹನುಮೇಗೌಡರು ಎಸ್ಪೆಷಲಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಟ್ಟಿದ್ದಾರೆ ಎಲ್ಲರಿಗೂ. ಅವ್ರಿಗೂ ಧನ್ಯವಾದಗಳು. ಹನ್ಮೇಗೌಡ್ರಿ, ಥ್ಯಾಂಕ್ ಯು ಧನ್ಯವಾದಗಳು. ಅದೇ ಹೌದು ಹೌದು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಧನ್ಯವಾದ ಮೇಡಮ್. ಸರ್. ಗಿರೀಶ್ ಅವರು ಒಳ್ಳೆ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಈ ತರ ಒಬ್ರು ಇನ್ನೊಬ್ರು ಸಹಕಾರ ಮಾಡ್ಕೋಬೇಕು ಸ್ನೇಹಿತರೆ, ಅಷ್ಟೇ ಇರೋದು ಜೀವನ ಅನ್ನೋದು. ನಾವೆಲ್ಲಾರ್ಗು ಒಬ್ರಿಗಿನ್ನೊಬ್ರು ಸಹಕಾರ ಮಾಡಿಕೊಂಡು ಆನಂದವಾಗಿ ಜೀವಿಸೋದೇ ಬೇಕಾಗಿರೋದು ಈ ಭೂಮಿ ಮೇಲೆ. ಅದು ಬಿಟ್ಟು ಇನ್ನೊಬ್ಬರು ನಾವು ಜಾಸ್ತಿ ಇನ್ನೊಬ್ರು ಕಡಿಮೆ ಅಂತ ಯಾವುದು ಬೇಕಾಗಿಲ್ಲ. ಅದೇ ಹೌದೌದು ಗುರು. ಎಲ್ಲಾನು ಇದೆಲ್ಲ ತೆಗೆದಾಗ್ಬೇಕು ನಾವು, ಅದೇ ಮೊದಲನೇದಾಗಿ ಮಾಡ್ಬೇಕಾಗಿರೋದು. ಅದಕ್ಕೆ ಇಷ್ಟೆಲ್ಲ ನಾವು ಧ್ಯಾನ ಜ್ಞಾನ ಎಲ್ಲೋ ಅನ್ಸೋದಕ್ಕೆ, ಯಾಕಂದ್ರೆ ಅಂತರ್ ಪರಿವರ್ತನ ಈಗ ಈ ತರ ತಗೊಂಡ್ ಬರ್ಬೇಕಾಗತ್ತೆ. ಇದೇ ಅಂತರ್ ಪರಿವರ್ತನ ಆಗೋದು ಇನ್ನೊಬ್ರಿಗೆ. ಮಾಸ್ಟರ್, ಈಗ ಸರ್ ನಮಸ್ತೆ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಹೇಳಿ ಈಗ ಮೇಡಮ್. ಆಲ್ಮೋಸ್ಟ್ 3 ಬ್ಯಾಚ್ ಇಂದ ಬರ್ತಾ ಇದೀವಲ್ಲ, ನಾವ್ ಒಂಥರ ಒಂದ್ ಕುಟುಂಬ ಅಂದಂಗ ಆಗೋಗಿದೀವಿ, ಬೇರೆ ಬೇರೆ ಅಂತಲೇ ಅನ್ನಿಸ್ತಾ ಇಲ್ಲ ನಮ್ಗೆ. ಹೌದಾ? ಖಂಡಿತ
ಅಷ್ಟೇ ಅಮ್ಮ, ಇದೆಲ್ಲ ವಸುದೈವ ಕುಟುಂಬವೇ. ಇಲ್ಲಾಂದ್ರೆ ನೀವು ಇದ್ರಲ್ಲಿ ಹೇಳಿ, ನಾವು ಶಾಶ್ವತವಾಗಿ ತಗೊಂಡು ಹೋಗೋದಂತ ಯಾವ್ದು ಇಲ್ವಲ್ಲ. ಯಾವ್ದನ್ ಕಾಣಿಸ್ತಾ ಇದೆ ಶಾಶ್ವತವಾಗಿ ತಗೊಂಡು ಹೋಗೋದು ನಮ್ಮ ಜೊತೆಗೆ? ಏನಿಲ್ಲ ಹಾ ಇದಷ್ಟೇ. ಸರ್ ನಮಸ್ತೆ. ನಮಸ್ತೆ ಅಮ್ಮ. ಧನ್ಯವಾದ ಮಾಸ್ಟರ್. ಧನ್ಯವಾದ ಸರ್. ಮೇಡಮ್ ಅವರು ಅವತ್ತು ಧ್ಯಾನ ಮಾಡಿಸಿದ್ರಲ್ಲ, ಇದ್ರಲ್ಲಿ ಹೋಗಿ ಬೆಟ್ಟದ ಮಧ್ಯೆ ಹೋಗಿ ಕಲರ್ ಕಲರ್ ಇದೆಲ್ಲ ಮಾಡಿ ಅದೆಲ್ಲ ನೋಡಿ ಗಿಡಗಳೆಲ್ಲ ಅಂತ, ಆವಾಗ ನಮ್ಗೆ ನಿಂಬೆ ಗಿಡ ಕೆಳಗಡೆ ಕಾಯಿ ಇರೋದು ಗಿಡ, ಅದ್ರ ಕೆಳಗಡೆ ಯಾರಿಗೂ ಗೊತ್ತಿಲ್ದಿರ ಎರಡು ಕಾಯಿ ಇರುತ್ತೆ, ಅದನ್ನ ನಾನು ಅವತ್ತು ನೋಡ್ದೆ. ನನ್ಗೆ ವಿಡಿಯೋ ಇಲ್ದೆ ಇರೋದ್ರಿಂದ ನನ್ಗೆ ಹ್ಯಾಂಡ್ ಇದ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾನು ಅವತ್ತಿಂದ ಕೇಳ್ಬೇಕು ಕೇಳ್ಬೇಕು ಅನ್ಕೊಂಡಿದ್ದೆ. ಅದು ಅದು ಏನ್ ಸರ್ ಅದು ಇದು ನಮ್ಗೆ ನೋಡಮ್ಮ, ಅದು ಆಕ್ಚುಲಿ ಏನಂದ್ರೆ ನಿಮ್ಗೆ ಅದು ಡೈರೆಕ್ಟ್ ಮೀನಿಂಗ್ ಅಂತ ಯಾವ್ದಕ್ ಸಿಗಲ್ಲ. ಅನುಭವಗಳು ಹೆಂಗಿರ್ತದೆ ಅಂದ್ರೆ ಅದು ನಿಮ್ಮ ವೈಯಕ್ತಿಕವಾಗಿರುತ್ತದೆ. ಯಾವುದೇ ಧ್ಯಾನ ಅನುಭವಗಳು ವೈಯಕ್ತಿಕವಾಗಿರುತ್ತದೆ. ಯಾವುದು ಅದಕ್ಕೊಂದು ಡೈರೆಕ್ಟ್ ಈ ತರ ಮೀನಿಂಗ್ ಅನ್ವಯಿಸ್ಕೋಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಅದು ನಿಮ್ಗೆ ಮುಂದಿನ ಕಾಲದಲ್ಲಿ ನಿಮ್ಗೆ ಅದೊಂಥರ ಸಿಗ್ನಲ್, ಯಾವುದೋ ಒಂದು ಆತರ ನಿಮ್ಗೆ ಇನ್ನೂ ಕಾಣಿಸ್ತದೆ, ಇನ್ನು ಸ್ವಲ್ಪ ಡೀಟೇಲ್ ಆಗಿ ಕಾಣಿಸ್ತದೆ ಅಂದ್ರೆ ಧ್ಯಾನ ಮಾಡ್ತಾ ಹೋಗಿದ್ರೆ ನಿಮ್ಗೆ ಅದು ಖಂಡಿತವಾಗಿ ತಿಳುವಳಿಕೆ ಬರೇ ಬರ್ತದೆ, ಗ್ಯಾರಂಟಿ. ಇವತ್ತು ನನ್ಗೆ ಅದು ಹಸಿರು ಬಳೆ ಹಸಿರದು ಸೀರೆ ಆತರ ಇವತ್ತು ಧ್ಯಾನದಲ್ಲಿ ಗೊತ್ತಾಯ್ತು ಅದು ಏನಂತ ಅದಕ್ಕೆ ನನ್ಗೆ. ಯಾವಾಗ್ಲೂ ಅಷ್ಟೇ, ಒಂದೇನಂದ್ರೆ ಯಾವುದೇ ಒಳ್ಳೆ ಮರಗಳು ಇದೆಲ್ಲ ಕಾಣಿಸ್ತಾ ಇದೆ ಅಂದ್ರೆ ನಿಜವಾಗಿ ನಾವು ಒಂದು ಪ್ರಕೃತಿಗೆ ಅನುಸಂಧಾನವಾಗ್ತಾ ಇದ್ವಿ ಅಂತ ಅಲ್ವಾ. ಪ್ರಕೃತಿಗೆ ಅನುಸಂಧಾನವಾಗ್ತಾ ಇದ್ವಿ ಅಂತ ಅವಾಗ ನಿಮ್ ಒಳಗಡೆ ಆಳವಾದ ಧ್ಯಾನಾಭ್ಯಾಸ ಆಗ್ತಾ ಆಗ್ತಾ ಇದೆಲ್ಲ ಅನುಭವಗಳು ಸಿಗ್ತಾ ಇರ್ತದೆ. ಸೊ ಇದು ಎಷ್ಟು ಎಷ್ಟು ವರ್ಗ ಹೋಗ್ಬೇಕಂದ್ರೆ ನಿಮ್ಗೆ ನೀವೇ ಅರ್ಥ ಮಾಡ್ಕೊಂಡು ಸ್ವಲ್ಪ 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 ತಿಳುವಳಿಕೆ ತಗೊಂಡು ಹೋಗ್ತಾ ಇರ್ತದೆ. ಆಮೇಲೆ ಯಾವುದೇ ಮೆಸೇಜ್ಗಳು ಅಂತ ಬರ್ತದೆ ಅಂದ್ರೆ ಒಂದು ಮೆಸೇಜಸ್ ಅಂದ್ರೆ ಒಂಥರ ಟೆಕ್ಸ್ಟ್ ಟೆಕ್ಸ್ಟ್ ಮುಖಾಂತರ ಈ ಕೇಳಿಸೋದು ಧ್ವನಿಗಳು ಈ ತರ ಈ ಮುಖಾಂತರ ನಿಮ್ಗೆ ಸಿಗ್ತಾ ಇರ್ತದೆ ಮುಂದಿನ ಮುಂದಿನ ಕಾಲದಲ್ಲಿ. ಸರ್ ಇನ್ನೊಂದು ನನಗೆ ಬೆಳಗ್ಗೆ ಆರಾಮಾಗಿ ಧ್ಯಾನ ಮಾಡ್ತೀನಿ ಎಷ್ಟೊತ್ತಂದ್ರೆ ಅಷ್ಟೊತ್ತು, ನೀವು ಸ್ಟಾರ್ಟೇ ಮಾಡಿರಲ್ಲ ಅವಾಗೆ ನಾನು ಧ್ಯಾನ ಕುತ್ಕೊಂಡಿರ್ತೀನಿ. ವೆರಿ ಗುಡ್. ಇವತ್ತು 4:30ಗೆನೆ ನಾನು ಎಲ್ಲ ಇದ್ ಮಾಡಿ ಇದು ಪ್ರಾಣಾಯಾಮಗಳೆಲ್ಲ ನನಗ್ ಗೊತ್ತು ಅದ್ ಮಾಡಿ ಆಮೇಲೆ ಧ್ಯಾನ ಕುತ್ಕೊಂಡೆ. ನೀವು 5:45ಕ್ಕೆ ನಾನು ಧ್ಯಾನದಿಂದ ಎದ್ದೆ. ಓಕೆ. ಆಮೇಲೆ ಸರಿ ನನ್ಗೆ ಅದು ನೈಟ್ ಮಾಡ್ಬೇಕು ಅಂದ್ರೆ ಧ್ಯಾನ ಮಾಡ್ಬೇಕಂದ್ರೆ ಬೆನ್ನಲ್ಲಿ ನೋವು ಬರುತ್ತೆ ಸರ್, ಯಾವುದೇ ಕಾರಣಕ್ಕೂ 5 ನಿಮಿಷ ನಂಗೆ ಕುತ್ಕೊಳಕ್ ಆಗ್ತಾ ಇಲ್ಲ, ಯಾಕಂತ ಗೊತ್ತಾಗ್ತಾ ಇಲ್ಲ. ಯಾವುದು ನೈಟ್? ನೈಟ್ ಸರ್ ನಂಗೆ ಓಕೆ. ರೈಟ್ ರೈಟ್ ಹ್ಯಾಂಡ್ ಅಲ್ಲಿ ಬೆನ್ನಲ್ಲಿ ನೋವು ಬರುತ್ತೆ, ಓಕೆ ಓಕೆ. ಸಾಲ್ ಸಾಕಾಗ 5 ನಿಮಿಷ ಕೂಡ ಕುತ್ಕೊಳಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ಬೆನ್ನು ಬೆನ್ನು ಮೂಲದಲ್ಲಿ ಲೋಯರ್ ಬ್ಯಾಕ್ ಲೋಯರ್ ಬ್ಯಾಕ್ ಲೋಯರ್ ಬ್ಯಾಕ್ ಸರ್ ಅದು ನಂಗೆ ಬರ್ತಾ ಇರೋದು. ಲೋಯರ್ ಬ್ಯಾಕ್? ಅದೇನಿಲ್ಲ, ನೀವು ಲೋಯರ್ ಬ್ಯಾಕ್ ಯಾವ್ದು ಯಾವ್ಯಾವ ಟೈಮಲ್ಲಿ ನಿಮ್ಗೆ ಬೆನ್ನು ಬೆನ್ನು ಮೂಲದಲ್ಲಿ ಲೋಯರ್ ಬ್ಯಾಕ್ ಅಲ್ಲಿ ಪೇನ್ ಬಂದ್ರೆ ಈ ಮುದ್ರಾ ಮಾಡ್ಕೊಳ್ಳಿ. ಇದು ಮೇರುದಂಡ ಮುದ್ರೆ ಇದೆಲ್ಲ ತುಂಬಾ ಸಹಾಯಕಾರಿ ಇರುತ್ತೆ ನಿಮ್ಗೆ. ಓಕೆ, ಇಷ್ಟೇ. ಅರ್ಥ ಅದು ಆಯ್ತಾ? ನಾವು ಧ್ಯಾನ ಮಾಡುವಾಗ ಅದು ನಾವು ಇಲ್ಲ, ಮಾಡಬಾರ್ದು ಧ್ಯಾನ ಸರ್. ಧ್ಯಾನ ಆದ್ಮೇಲೆ ಧ್ಯಾನ ಆದ್ಮೇಲೆ ಧ್ಯಾನ ಮಾಡಕ್ ಮುಂಚೆ ನೀವು ಕೂತ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಹೌದು. ಇದೊಂದು 10 ನಿಮಿಷ 10 ನಿಮಿಷ ಮಾಡಿ, ಮಾಡಿದ ಮೇಲೆ ಮತ್ತೆ ಧ್ಯಾನದಲ್ಲಿ ಕೂತ್ಕೊಳ್ಳಿ. ಇಲ್ಲ ಅಲ್ಲ. ಓಕೆ ಸರಿ ಸರ್. ಹೋಗುತ್ತೆ. ಓಕೆ ಸರ್. ಹಾ, ಓಕೆ ಸರ್. ಮೇರುದಂಡ ಮುದ್ರೆ ತುಂಬಾ ಸಹಾಯಕಾರಿ ಇದು. ಗೀತಕ್ಕ ಯಾಕೆ ಮನೇಲಿ ಐತಾ? 10 ನಿಮಿಷ ಸಾಕು, ಗೀತಕ್ಕ ಮನೇಲಿ ಆದ್ಮೇಲೆ ಐತಾ? ನಿಮ್ಗೆ ಆಟೋಮೆಟಿಕ್ ಅದು ಹೋಗೇ ಹೋಗ್ತದೆ. ಆ ಪೇನ್ ಹೋಗುತ್ತೆ, ಮತ್ತೆ ನೀವು ಶುರು ಮಾಡ್ಕೊಳ್ಳಿ ಧ್ಯಾನ. ಓಕೆ ಸರ್. ಆಯ್ತು. ಓಕೆ ಸರ್. ಮುದ್ರಾ ಥ್ಯಾಂಕ್ ಯು ಮುದ್ರಾ ಸರ್. ಮುದ್ರಾ ಎಲ್ಲ ಇರೋದು ಇದಕ್ಕೋಸ್ಕರ ಅಮ್ಮ. ಶಾರ್ಟ್ ಇಮಿಡಿಯೇಟ್ ಬೆನಿಫಿಟ್ ಅಂದ್ರೆ ಓಕೆ ಸರ್. ಇಮಿಡಿಯೇಟ್ ಬೆನಿಫಿಟ್ ಅದು ತಗೋಬೇಕು, ಮತ್ತೆ ನಮ್ಮ ಕೆಲಸನ ಮಾಡ್ಕೊತಾ ಬೇಕು. ಇನ್ನೊಂದು ಸತಿ ತೋರಿಸಿ ಸರ್. ನೋಡಿ, ಈ ತರ ಈ ಎಡಗೈಯಲ್ಲಿ ಓಕೆ ಈ ಇದು ತೋರ್ಬೆರಲು ಹೆಬ್ಬೆರಲು ಮಧ್ಯದ ಭಾಗದಲ್ಲಿ ಟಚ್ ಮಾಡಿ. ಓಕೆ ಸರ್. ಈ ಮಧ್ಯದಲ್ಲಿ ಮಧ್ಯದಲ್ಲಿ ಟಚ್ ಮಾಡಿ, ಇದು ಓಕೆ. ಹಿಂದ್ಗಡೆ ಹಿಂದ್ಗಡೆ ಕ್ಲೋಸ್ ಮಾಡಿ ತರ. ಹಾಂ ಹಾಂ ಇದು ಸ್ಟ್ರೈಟ್ ಈ ತರ ಇಟ್ಕೊಂಡು ಓಕೆ ಥೋಡೆ ಮೇಲೆ ಈ ತರ ಇಟ್ಕೊಳ್ಳಿ. ಓಕೆ. ಓಕೆ ಆಮೇಲೆ ಇಲ್ಲಿ ಓಕೆ. ಬಂದ್ರೆ ಈ ಕಿರು ಬೆರಲು ಮತ್ತೆ ಈ ಮಧ್ಯ ಬೆರಲು ಈ ಹೆಬ್ಬೆರಲು ಮೂರನ್ನು ಈ ತರ ಟಚ್ ಮಾಡ್ಕೊಳ್ಳಿ. ಓಕೆ ಓಕೆ ಸರ್. ಆಯ್ತಾ? ಮೇಕೆ ಮೇಕೆ ಈ ತರ. ಈ ತರ ಮಾಡ್ಕೊಂಡು ಹಿಂಗೆ ಇಟ್ಕೊಂಡು ಥೋಡೆ ಮೇಲೆ ಇಟ್ಕೊಳ್ಳಿ ಅಷ್ಟೇ. ಓಕೆ ಓಕೆ ಸರ್. ಓಕೆ ಅದು ಇಂಜೆಕ್ಷನ್ ತರ ಕೆಲಸ ಮಾಡುತ್ತೆ ಇದು. ಓಕೆ ಸರ್. ಥ್ಯಾಂಕ್ ಆಯ್ತಾ? ಯು ಸರ್. ರೈಟ್, ಥ್ಯಾಂಕ್ ಯು. ಓಕೆ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಗುರುಗಳ ಮುಕ್ತಾಯ ಮಾಡೋಣ. ಗುರುಜಿ ನಮಸ್ತೆ ಗುರುಗಳ. ಮುದ್ರೆ ಹೆಸರು ಏನ್ ಹೇಳಿದ್ರ? ಮೇರುದಂಡ ಮುದ್ರೆನಾ? ಮೇರುದಂಡ ಮುದ್ರೆ. ಮೇರುದಂಡ ಅಂದ್ರೆ ಸ್ಪೈನ್ ಅಮ್ಮ, ಸ್ಪೈನಲ್ ಕಾಲಮ್. ಓಕೆ ಅದ್ರ ಗುರುಜಿ. ಹೆಸರು ಮೇರುದಂಡ ಅಂದ್ರೆ, ಮೇರುದಂಡ ಅನ್ನೋದು ಅದಕ್ಕೆ ಏನ್ ಅರ್ಥ ಅಂದ್ರೆ ಸ್ಪೈನಲ್ ಕಾರ್ಡ್.
ಅಂದ್ರೆ ಬೆನ್ನು ಮೂಳೆ. ಆ ಗುರುಜಿ ನನಗೂ ಅದೇ ನೆಕ್ ಪೈನ್ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ, ಸೊ ನಾನು ಮಾಡ್ಬೋದಲ್ಲ ಗುರುಜಿ? ಮಾಡ್ಬೋದು ಮಾಡ್ಬೋದು. ನಮಸ್ತೆ ಗುರುಗಳೇ. ಹಾ ನಮಸ್ತೆ ಹೇಳಿ. ಅವರು ಸ್ಪೈನಲ್ ಕಾರ್ಡ್ ಅಂತ ಹೇಳಿದ್ರಲ್ಲ ಬೆನ್ನಿಂದು ಸಮಸ್ಯೆ ಅಂತ, ಅದಕ್ಕೆ ಬೋನ್ ಸ್ಟ್ರೆಚರ್ ಅಂತ ಬರುತ್ತೆ ಗಿಡ, ಅದು ಕನ್ನಡದಲ್ಲಿ ಮಂಗರಳು ಅಂತ ಬರುತ್ತೆ, ಅದನ್ನ ಡೈಲಿ ತಿಂತ ಬಂದ್ರೆ ಮೂಳೆಗೆ ಸಂಬಂಧಿಪಟ್ಟಂತೆ ಎಲ್ಲಾ ವ್ಯಾಧಿಗಳು ವಾಸಿಯಾಗುತ್ತೆ, ಇನ್ನು ಚೆನ್ನಾಗಿ ಆರೋಗ್ಯವಾಗಿ ಇರ್ತಾರೆ ಸರ್. ನಮಸ್ತೆ ಸರ್, ನನ್ಗೆ ಅದು ಬರ್ತಾ ಇರೋದು ರೈಟ್ ಅಲ್ಲಿ, ಗಾಡಿ ಓಡಿಸುವಾಗ ಒಂದ್ಸತಿ ಸ್ಲಿಪ್ ಆಗಿತ್ತು, ಅದ್ರಿಂದ ಏನ್ ಪ್ರಾಬ್ಲಮ್ ಆಗಿ ಆತರ ಆಗ್ತಾ ಇರ್ಬೋದು ಅನ್ಕೊಂಡು ನಾನು ಅನ್ಕೊಂತ ಇದ್ದೀನಿ. ಅದಕ್ಕೆ ಅದು ತಿನ್ಬೋದಾ? ಹಾ ತಿನ್ಬೋದು, ಎಲ್ಲದಕ್ಕೂ ವಾಸಿ ಆಗುತ್ತೆ, ಎಲ್ಲಾ ನಿಮ್ಮ ದೇಹದ ಎಲ್ಲಾ ಮೂಳೆಗಳಿಗೂ ಹೊಸ ಚೈತನ್ಯ ಕೊಟ್ಟು ಶಕ್ತಿ ಕೊಡುತ್ತೆ, ಮುಂದೆ ಮುಂದೆ ಯಾವ್ದೇ ರೀತಿನು ವೀಕ್ ಆಗಲ್ಲ, ಮೂಳೆ ಗಟ್ಟಿ ಆಗುತ್ತೆ ಹೊತ್ತಿನಲ್ಲಿ, ಸೌದಿರು ಮೂಳೆ ಗಟ್ಟಿ ಆಗುತ್ತೆ ಹೊತ್ತಿನಲ್ಲಿ ಇದು ಇದಾಗಲ್ಲ, ಡೌನ್ ಆಗಲ್ಲ. ಹೌದಾ? ನಂಗೆ ಸ್ವಲ್ಪ ಮಂಡಿ ನೋವುನು ಇದೆ ಸರ್, ಲೆಫ್ಟ್ ಹ್ಯಾಂಡ್ ಮಂಡಿ ಅಂತೂನು ನಂಗೆ ಕೆಳಗಡೆ ಕುತ್ಕೊಂಡ್ರೆ ಆಗೋದೂ ಇಲ್ಲ. ಅದು ಎಲೆ ಒಂದ್ ಸ್ವಲ್ಪ ತೋರಿಸ್ತೀರಾ? ನಂಗೆ ಅದು ಗೊತ್ತಾಗ್ತಾ ಇಲ್ಲ. ಅದನ್ನ ನಮ್ಮ ಮನೆ ಹತ್ರ ಬಂದಿದ್ರೆ ತೋರಿಸಿದ್ಯ ನಾನು, ಅದು ಮೆಡಿಸಿನ್ ಪ್ಲಾಂಟ್ ನಿಮ್ ಯೂಟ್ಯೂಬ್ ಅಲ್ಲಿ ಮೆಡಿಸಿನ್ ಪ್ಲಾಂಟ್ ಅಲ್ಲಿ ಅಂತ ಹೋಗ್ರಿ ತೋರ್ಸುತ್ತ, ಅದು ಮಂಗರವಳ್ಳಿ ಇಲ್ಲಾಂದ್ರೆ ಬೋನ್ ಸ್ಟ್ರೆಚರ್. ಮಂಗರವಳ್ಳಿನಾ ಸರ್ ಅದು? ಹಾ ಮಂಗರವಳ್ಳಿ. ಓ ಸರ್, ಓಕೆ ಗೊತ್ತು ಸರ್ ನಂಗೆ ಅದು ಮಂಗರವಳ್ಳಿ ಗೊತ್ತು. ಎಲೆ ತಿನ್ಬೇಕಾ ಸರ್ ಅದು? ತಿನ್ಬಾರ್ದು ಅದು ಡೈರೆಕ್ಟ್ ಅಂತ. ಅದು ಎಲೆ ಅಲ್ಲ ಮೇಡಮ್, ಅದು ಬರೋದು ದಂಟ, ಅದು ನೀವೇನು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಹೌದು ದಂಟು, ಅದನ್ನ ತಿನ್ಬಾರ್ದು ಅಂತ ಹೇಳ್ತಾರೆ ಕೆಲವರೆಲ್ಲ. ನಾನು ಅದು ಚಟ್ನಿ ಎಲ್ಲ ಮಾಡ್ತಿದ್ದೆ, ಅದನ್ನೆಲ್ಲ ಸಿಪ್ಪೆ ಸುಲ್ದು. ತಿನ್ರಿ ಮೇಡಮ್, ಏನಾಗಲ್ಲ ಅದು, ಅಂದ್ರೆ ಬಲ್ತಿರೋ ತಿನ್ಬಾರ್ದು. ಎಳೆದೆ ಸರ್, ಬಲ್ತಿರೋದು ಆಗದೇ ಇಲ್ಲ ಅದು ನಾರ್ಮಲ್. ಎಳೆ ತಿನ್ರಿ, ಏನಾಗಲ್ಲ, ನಾನ್ ತಿಂತಾನೆ ಇದ್ದೀನಿ, ನನಗೇನು ಆಗಿಲ್ಲ. ಓಕೆ ಸರ್, ಅದ್ರಲ್ಲಿ ಎರಡು ತರ ನನಗೂ ಬರುತ್ತೆ. ಫ್ರ್ಯಾಕ್ಚರ್ ಆಗಿದೆ, ನನಗ್ ನೋವು ಬರ್ತಾ ಇತ್ತು, ನಾನು ಹಿಂಗೆ ನನಗೆ ಯಾರೋ ಒಬ್ರು ಹೇಳಿದ್ರು, ಈಗ ಕಮ್ಮಿ ಆಗಿದೆ. ದಿನಕ್ಕೆ ಇಲ್ಲ ಅಂದ್ರೆ ಒಂದು 25 ಕಿಲೋಮೀಟರ್ ನಡಿತೀವಿ ಮೇಡಮ್ ಗದ್ದೆಯಲ್ಲಿ ತೋಟದಲ್ಲಿ. ಅಲ್ಲ ಹಸಿ ತಿಂತೀರಾ ಇಲ್ಲ ಇದು ಇದು ಇದ್ ಮಾಡ್ಕೊಂಡ್ ತಿಂತೀರಾ ಸರ್? ಅದನ್ನ ಕೈಗೆ ಕೊಬ್ಬರಿಣೆ ಹಚ್ಕೊಂಡಿ, ಹೌದು ಹೌದು ಹೌದು. ಸಿಪ್ಪೆ ಸುಲ್ದಿ, ಹುಣ್ಸೆ ಹಣ್ಣು ಅವೆಲ್ಲ ಅಮೂಲಿ ಏನ್ ಹಾಕ್ತಿವಲ್ಲ ಚಟ್ನಿಗೆ, ಹೌದು ಆ ರೀತಿ ಮಾಡ್ಕೊಂಡ್ ತಿನ್ಬೇಕು, ಹಸಿದು ತಿನ್ಬಾರ್ದು. ಸರ್, ಅದ್ ಪುಡಿ ಕೂಡ ತಂದು ನಾನು ನೀರಲ್ಲಿ ಕಲಸಿ ಕುಡ್ದಿದ್ದೀನಿ, ಅದೆಲ್ಲ ಫುಲ್ ಮಾಡಿದ್ದೀನಿ. ಒಣಗಿದ ಪುಡಿ ತಂದು. ಹಸಿದೆ ತಿನ್ಬೇಕು ಮೇಡಮ್, ಅದನ್ನ ಕೆಲಸ ಮಾಡೋದಂದ್ರೆ ಹಸಿದೆ ಮಾಡೋದದು. ಓಕೆ ಸರ್, ಓಕೆ ಸರ್, ಥ್ಯಾಂಕ್ ಯು ಸರ್. ಆಯುರ್ವೇದಿಕ್ ಮೆಡಿಸಿನ್ ಏನಿದೆಯಲ್ಲ ಅವೆಲ್ಲ ಅವಾಗ ತಿಂದ ಅವತ್ತೇ ಮಾಡ್ಕೊಂಡ್ ತಿನ್ಬೇಕು, ಅದನ್ನ ಹಾಳು ಹೊಟ್ಟೆಗೆ ತಿಂದ್ರೇನೆ ಕೆಲಸ ಮಾಡೋದದು. ಸರಿ ಸರ್, ಆಯ್ತು. ಯಾಕಂದ್ರೆ ಇಂಗ್ಲಿಷ್ ಮೆಡಿಸಿನ್ ಏನಿದೆ ಊಟ ಆದ್ಮೇಲೆ ತಿಂತಾರೆ, ಯಾಕಂದ್ರೆ ರಿಯಾಕ್ಷನ್ ಆಗ್ಬಾರ್ದು ಅಂತದು. ಹೌದು ಇದು ಆಯುರ್ವೇದಿಕ್ ಅಲ್ವಾ, ಇವೆಲ್ಲ ಫಸ್ಟ್ ಗೆ ತಿಂದ್ರೇನೆ ಅದು ಕೆಲಸ ಚೆನ್ನಾಗಿ ಮಾಡುತ್ತೆ. ಹೌದು ಹೌದು. ಥ್ಯಾಂಕ್ ಯು ಮೇಡಮ್. ಓಕೆ ಸರ್, ಥ್ಯಾಂಕ್ ಯು ಸರ್. ಸರ್, ಅದು ಮಂಗರವಳ್ಳಿ ಇಲ್ಲಿ ಸಿಗತ್ತಾ ಸರ್? ಅದು ಧಾರವಾಡ ಈ ಸೈಡ್ ಸಿಗತ್ತಾ ಅದು ಮಂಗರವಳ್ಳಿ? ಅದು ನಮಗೆ ಗೊತ್ತಿಲ್ಲ ಮೇಡಮ್, ನಾ ಧಾರವಾಡ ಕಡೆ ಇಲ್ಲ, ನಮ್ ಬೇಕಾದ್ರೆ ನಾನು ಇಲ್ಲಿ ಬಂದ್ರೆ ಶಿವಮೊಗ್ಗದಲ್ಲಿ ಇದ್ದೀನಿ. ಅದೇನು ಇಲ್ಲ, ಒಂದು ಒಂದು ಬಳ್ಳಿ ಒಂದ್ ಸ್ವಲ್ಪ ಸಿಕ್ಕಿದ್ರು ತಂದು ನಾವು ಪಾಟ್ ಅಲ್ಲಿ ಕೂಡ ಬೆಳ್ಕೋಬಹುದು. ಹೌದು, ನೀರ್ ಇಲ್ದಂಗೆ ಬೆಳೆಯುತ್ತೆ ಅದು. ಹೌದೌದೌದು. ಒಂದ್ ಸ್ವಲ್ಪ ಹಾಕಿದ್ರೆ ಒಂದ್ ಸುಮಾರು ದಿವಸಕ್ಕೆ ಒಂದು ಪೊದೆ ತರಾನೇ ಆಗುತ್ತೆ ಅದು. ನಾವು ಪದೆಗೆ ಇದು ಯಾವ್ದನ್ನ ಕಂಬಿ ತರ ಇದ್ರೆ ಅದನ್ನ ನಾವು ಬೇಲಿ ತರಾನೇ ಮಾಡ್ಕೋಬಹುದು ಅದನ್ನ. ಹೌದು, ಅದು ಇರೋ ಜಾಗದಲ್ಲಿ ಮಾಟ ಮಂತ್ರಗಳು ಏನು ನಡೆಯಲ್ಲ, ಬ್ಲಾಕ್ ಮ್ಯಾಜಿಕ್ ನಡೆಯಲ್ಲ, ಚೆನ್ನಾಗಿರುತ್ತೆ ಅದು. ಓಕೆ ಸರ್, ಮೇಡಮ್ ಸಿಗತ್ತೆ, ಧಾರವಾಡ ಕಡೆ ಸಿಗತ್ತೆ, ಅಲ್ಲಿ ನಾವು ಬಸ್ ಅಲ್ಲಿ ಓಡಾಡುವಾಗ ನೋಡಿದೀವಿ ಅದನ್ನ. ಹೌದು ಸರ್, ಅದು ಯಾವ ತರ ಇರುತ್ತೆ ಸರ್? ಅವ್ರಿ ಅವ್ರಿ ಪಳ್ಳೆ ಅಂತ ನೋಡಿ, ಅವ್ರಿ ಪಳ್ಳೆ, ಅದು ಅವ್ರಿ ಪಳ್ಳೆ ಅಂತಾರೆ. ನೀವ್ ಆಗಳ ತೋರಿಸಿದ್ರಲ್ಲ ಅದೇನಾ? ಇಲ್ಲ ಬೇರೆ. ಹಾ ಅದೇ ಅಂತೀನ್ರಿ, ಅದು ತಂಗಡಿ ಹೂ ಅಂತ ತೋರಿಸಿದ್ರಲ್ಲ ಅದ. ಇದು ಬೆರಳು ಗೆಣು ಗೆಣು ಹೆಂಗಿರುತ್ತೋ ಹಂಗಿರುತ್ತೆ, ಅದನ್ನ ಮುರ್ಕೊಳ್ಳೋದಷ್ಟೇ. ಉದ್ದಕ್ ಬರ್ತಾ ಇರುತ್ತೆ ಬೆರಳು ಬೆರಳು, ನಮ್ಗ ಬೆರಳಲ್ಲಿ ಗೆಣು ಹೆಂಗಿರುತ್ತೆ ಹಂಗಿರುತ್ತೆ. ಆ ಗೆಣು ಗೆಣು ಅಲ್ಲೂ ಬೇರ್ ಬರ್ತಾ ಇರುತ್ತೆ ಅದು. ಓಹೋ. ಸ್ವಲ್ಪ ಚಿಕ್ಕದಾಗಿ ಎಲೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಶೋ ಶೋನು ಇರುತ್ತೆ ಅದು, ಮನೆ ಹತ್ರ ಹಾಕಿದ್ರೆ ಶೋನು ಬರುತ್ತೆ ಅದು. ಓಕೆ ಓಕೆ. ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತಲ್ಲ ಮಂಗರವಳ್ಳಿ ಎಲ್ಲ ಸರ್ ಅದು? ಹೌದೌದು, ಸಿಗುತ್ತೆ ಸಿಗುತ್ತೆ. ಒಳ್ಳೆ ಸ್ನೇಹಿತರೆ, ಅಂದ್ರೆ ಒಳ್ಳೆ ಚರ್ಚೆ ಆಗ್ತಾ ಇದೆ, ಅಂದ್ರೆ ಎಲ್ಲರೂ
ಒಳ್ಳೆ ಮಾಹಿತಿ ಕೊಡ್ತಾ ಇದಾರೆ, ಮತ್ತೆ ಎಲ್ಲಾರ್ಗು ಮನೆ ಮದ್ದು ಸಿಗ್ತಾ ಇದೆ ಅಲ್ವಾ. ಸರ್ ಎಲ್ಲಾರ್ಗು ಥ್ಯಾಂಕ್ ಯು ಸರ್. ಎಸ್ ಸರ್ ಸರ್ ವಾಕಿಂಗ್ ಹೋಗಿರ್ತೀನಿ ಯಾವತ್ತೂ ನಾನು, ಆಮೇಲೆ ನೋಡ್ತೀನಿ ನಿಮ್ದು ಇದೆಲ್ಲ. ನಾನು 7 ಗಂಟೆಗೆ ನಾನು ವಾಕಿಂಗ್ ಹೋಗ್ತೀನಿ, ಅದರಿಂದ ನಂಗೆ ಮಿಕ್ಸ್ ಆಗ್ತಾ ಇತ್ತು ಕ್ಲಾಸು. ನಾನು ಆಮೇಲೆ ನೋಡ್ತೀನಿ, ಆದ್ರೆ ಎಲ್ಲಾರನು ಇವತ್ತು ನೋಡಿದಕ್ಕೆ ಮಾತಾಡ್ಸಿದಕ್ಕೆ ಒಂದ್ ಸ್ವಲ್ಪ ನನ್ಗೆ ಸಂತೋಷ ಆಯ್ತು. ತುಂಬಾ ಥ್ಯಾಂಕ್ಸ್ ಸರ್ ಎಲ್ಲಾರು. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಸರ್ ನನ್ನ ಮಗಳಿಗೆ ಚೆಸ್ಟ್ ಪೇನ್ ಅಂತಿದ್ದಾಳೆ ಸರ್, ಅದಕ್ಕೆ ಮನೆ ಮದ್ದು ಏನಾದ್ರೂ ಇದೇನಾ? ಯಾವ್ದಮ್ಮ ಏನಾಯ್ತು? ಚೆಸ್ಟ್ ಪೇನ್ ಅಂತಿರ್ತಾಳೆ ನನ್ನ ಮಗಳು, ಎದೆನೋವು ಇದೇನೋ ಅಂತ. ಎದೆನೋವಾ? ಸರ್ ಎದೆನೋವು ಏನಿಲ್ಲಮ್ಮ, ಈ ಅಪಾನ ವಾಯು ಮುದ್ರೆ ಮಾಡಿ, ಖಂಡಿತವಾಗಿ ನಿಮಗೆ ಗುಣ ಆಗುತ್ತೆ. ಇದು ಈ ಮುದ್ರೆ ಮಾಡಿ ಸರ್, ಮುದ್ರೆ ಮಾಡಿದ್ರೆ ನೋಡಿ ಈ ತರ ಈ ತೋರ್ ಬೆರಳು ಇಲ್ಲಿ ಇಟ್ಕೊಳ್ಳಿ, ಓಕೆ? ಆಮೇಲೆ ಈ ಎರಡು ಬೆರಳು ನಿಧಾನವಾಗಿ ಟಚ್ ಮಾಡಿ, ಅರ್ಥಾಯ್ತಾ? ಇದು ಅಪಾನ ವಾಯು ಮುದ್ರ ಅಷ್ಟೇ. ಇದು ಮಾಡಿದ್ರೆ ಯಾವುದೇ ಚೆಸ್ಟ್ ಪೇನ್ ಇದ್ರೂ ಬೇಗ ಹೋಗುತ್ತೆ, ಬೇಗ ಗುಣ ಆಗುತ್ತೆ. ಯಾಕಂದ್ರೆ ಓಕೆ ಸರ್, ಓಕೆ ಫಾಸ್ಟ್ ರಿಸಲ್ಟ್, ತುಂಬಾ ಫಾಸ್ಟ್ ರಿಸಲ್ಟ್ ಇರ್ತದೆ. ಓಕೆ ಸರ್, ಥ್ಯಾಂಕ್ ಯು ಥ್ಯಾಂಕ್ ಯು. ಹಲೋ ಹಲೋ, ಹೇಳಿ ಹೇಳಿ ಹೇಳಿ. ಎದೆನೋವು ಹಾರ್ಟ್ ಪ್ರಾಬ್ಲಮ್ ಮೇಡಮ್ ಅದು? ಹಲೋ, ಅವ್ರಿಗೆ ಗೊತ್ತಿಲ್ಲ ಅದು ಎದೆನೋವು ಮಾತ್ರ ಅನ್ಕೋತಾರೆ ಅಷ್ಟೇ, ಹಾರ್ಟ್ ಇಶ್ಯೂ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಮುಂಜಾಗ್ರತೆ ಇರ್ಬೇಕು, ಎದೆನೋವು ಬಂದಾಗ ಹಾರ್ಟ್ ಅಲ್ಲಿ ಇಂದನು ಬರುತ್ತೆ, ಅದನ್ನ ತಿಳ್ಕೊಬೇಕಾಗತ್ತೆ. ಹೌದೌದು, ಇಲ್ಲಾಂದ್ರೆ ಅದೇನಿಲ್ಲ ಸರ್, ಅದು ECG ಎಲ್ಲ ಮಾಡಿಸಿದಾಗ ಅದರಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಆದ್ರೆ ಎದೆನೋವು ಅಂತ ಹೇಳ್ತಿರ್ತಾಳೆ ಸರ್ ಅವಳು. ಹೌದಾ? ಗ್ಯಾಸ್ ಗ್ಯಾಸ್ ಇಂದ ಬರೋದು, ಅದು ಗ್ಯಾಸ್ ಇಂದ ಬರುತ್ತೆ. ಏನಾರ ಇರ್ಲಿ ಮೇಡಮ್, ಇದು ಸೀಬೆ ಎಲೆ ಇದೆಯಲ್ಲ, ಸರ್ ಆ ಸೀಬೆ ಎಲೆ ಕಷಾಯ ಮಾಡ್ಕೊಂಡ್ ಕುಡಿಬೇಕು. ವಿಠಲ ಮಂತ್ರ ಇದೆಯಲ್ಲ 108 ಸರಿ ಹೇಳಿದ್ರೆ ಅದು ಸರಿ ಆಗುತ್ತೆ ಮೇಡಮ್. ಅದು ಇಂಗ್ಲೆಂಡ್ ಅಲ್ಲೂ ಸೈಂಟಿಫಿಕ್ ಆಗಿ ರಿಸರ್ಚ್ ಆಗಿ ವಿಠಲ ಮಂತ್ರ ಹೇಳ್ಬೇಕು, ಪಾಂಡುರಂಗ ವಿಠಲ ಇದೆಯಲ್ಲ, ಸರ್ ಆ ಮಂತ್ರನ ಉಚ್ಚಾರಣೆ ಮಾಡೋದ್ರಿಂದ ಹಾರ್ಟಿನ ಸಮಸ್ಯೆ ಎದೆ ನೋವಿನ ಸಮಸ್ಯೆನು ಪರಿಹಾರ ಆಗುತ್ತೆ. ವಿಠಲ ಮಂತ್ರ ಅದನ್ನ ಹೇಳ್ಬೇಕು. ಮತ್ತಿರ್ಗ ಇದೆಯಲ್ಲ, ನಾವು ಗಿಡಮೂಲಿಕೆ ಔಷಧಿಯಲ್ಲಿ ಸೀಬೆ ಎಲೆ ಇದೆಯಲ್ಲ, ಅದನ್ನು ಬಳಸ್ಬೇಕು, ಎರಡನ್ನು ಬಳಸಿದಾಗ ಸರಿ ಆಗುತ್ತೆ. ಓಕೆ ಸರ್, ಓಕೆ, ತುಂಬಾ ಯಾವುದೇ ಹಾರ್ಟ್ ಚೆಸ್ಟ್ ಸಂಬಂಧ ಅಂದ್ರೆ ಅಪಾನ ವಾಯು ಮುದ್ರ ಇಸ್ ಬೆಸ್ಟ್, ಅದನ್ನು. ಅದು ಹೌದು ಹೌದು ಗುರುಗಳೇ, ಯಾಕಂದ್ರೆ ಅದಕ್ಕೂ ಅದಕ್ಕಿಂತ ಇನ್ನು ಅಂದ್ರೆ ಒಳ್ಳೆ ಪರಿಹಾರ ಅದು. ಅಂದ್ರೆ ನಾವು ಈಗಾಗಲೇ ಎಷ್ಟೋ ಜನಕ್ಕೂ ತೋರಿಸಿದ್ದೀನಿ, ಅಂದ್ರೆ ತಿಳಿಸ್ಕೊಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಸೊ ಎಲ್ಲಾ ಪರಿಹಾರ ಯಾವ್ದು ಅನುಕೂಲ ಆಗ್ತದೆ ಅದು ಮಾಡ್ತಾ ಇರ್ಬೇಕು ನಾವು ಅಷ್ಟೇ. ಮೂರು ಮಾಡಿದ್ರೆ ಏನ್ ತೊಂದರೆ ಇಲ್ಲ ಗುರುಗಳೇ. ಹೌದೌದು, ಎಲ್ಲಾದ್ನು ಪ್ರತಿಯೊಂದು ಅಂದ್ರೆ ನಮ್ಗೆ ಅನುಕೂಲ. ಅದೇ ಅದು ಸೀಬೆ ಎಲೆ ವಿಠಲ ಮಂತ್ರ ನೀವ್ ಹೇಳಿದ್ರೆ ಅಪಾನ ವಾಯು ಮುದ್ರೆ ಮೂರು ಮಾಡಿದ್ರು ಉತ್ತಮ. ಎಸ್ ಎಸ್, ಬೇಗ ಬೇಗ ಗುಣ ಆಗತ್ತೆ ಅಷ್ಟೇ. ಸರ್ ಇನ್ನೊಂದು, ಹುಲಿಯ ತೊಂದರೆ ಇದ್ರೆ ವಿಠಲ ಮಂತ್ರ ಹೇಳ್ತಿರಲ್ಲ, ವಿಠಲ ಮಂತ್ರ ಹೇಳ್ಬೇಕಾದ್ರೆ ಈ ತರ ಕ್ಲಾಪ್ಸ್ ಆಗ್ತದೆ, ವಿಠಲ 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 ಅಂತ, ವಿಠಲ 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 ಅಂತ ಕ್ಲಾಪ್ಸ್ ಆಗಿ ಹೇಳ್ತಾರೆ, ತುಂಬಾ ಒಳ್ಳೇದಾಗುತ್ತೆ. ಓಕೆ, ಒಳ್ಳೇದು. ಗುರುಗಳೇ ಹಾ, ಒಂದ್ ಸಜೆಷನ್ ಕೇಳ್ಬೇಕಾಗಿತ್ತು. ನಮ್ಮರೊಬ್ರಿಗೆ ಇದು ಪೈಲ್ಸ್ ಅನ್ನೋ ಪಿಸ್ತಲ್ ಆಗಿ ಸಿವಿಯರ್ ಆಗಿದೆ ಅಂತ ಹೇಳ್ತಾರೆ, ಅದು ಆಪರೇಷನ್ ಅಂತ ಹೇಳ್ತಾರೆ, ಆಪರೇಷನ್ ಮಾಡಿಸ್ಲೇಬೇಕಾ? ಅಂದ್ರೆ ಸೀವರ್ ಆಗಿ ಆ ಲೆವೆಲ್ಗು ಈ ರಕ್ತ, ಇದು ರಕ್ತ ಹೋಗ್ತಾ ಇರ್ತದೆ ನೋಡಿ, ರಕ್ತ ಹೋಗ್ತಾ ಇದೆ ಬಂದ್ರೆ ಅಂತ. ಆ ಲೆವೆಲ್ಗೆ ಬಂದ್ರೆ ಆಪರೇಷನ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಇಮಿಡಿಯೇಟ್ ತಕ್ಷಣಕ್ಕೆ ನಿಲ್ಸೋದ್ ಸ್ವಲ್ಪ ಕಷ್ಟ ಆಗತ್ತೆ. ಓಕೆ, ಸ್ವಲ್ಪ ಸ್ಕಿನ್ ಏನೋ ಹೊರಗಡೆ ಬಂದಿರೋ ತರ ಏನೋ ಆಗಿದೆ ಅಂತ ಅವ್ರಿಗೆ. ಅದೇ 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 ಮೇನ್ ಏನಂದ್ರೆ ಅದು ತುಂಬಾ ಜಾಸ್ತಿ ಸಮಯದಿಂದ ಅವ್ರು ಆಗ್ಲೇ ಸಫರ್ ಆಗ್ತಾ ಇರ್ತಾರಲ್ಲ, ಅವಾಗ ಆ ಲೆವೆಲ್ ರೀಚ್ ಆಗಿರ್ತಾರ ಅವ್ರು. ಆಪರೇಷನ್ ಮಾಡ್ಲೇಬೇಕಲ್ಲ ಹಂಗಾರೆ. ಸ್ವಲ್ಪ ಮೊದಲೇ ನೋಡ್ಕೊಂಡ್ರೆ ಕಡಿಮೆ ಮಾಡಕ್ಕೆ ಅವಕಾಶ ಇರ್ತದೆ. ನಮ್ಮ ಈ ಪರಿಹಾರ ಮನೆ ಮದ್ದುಗಳು ಇದೆ, ಅದಕ್ಕೆ ಮನೆ ಅದೇ ಮದ್ದುಗಳಿದೆ, ಆಮೇಲೆ ನೋಡಿದೆ ಅದನ್ನ ನಾನು ನಿಮ್ಗೆ ಮುದ್ರ ಪ್ರೈವೇಟ್ ಆಗಿ ಮುದ್ರಗಳಿದೆ. ವಾಟ್ಸಪ್ ಮಾಡಿದ್ದೆ. ಹೌದು ಹೌದು, ಹಂಗಾಗಿ ಕೇಳೋಣ ಅಂತ. ಜಾಸ್ತಿ ತುಂಬಾ ಜಾಸ್ತಿ ಇದ್ರೆ ಕಷ್ಟ. ಅದೇ ಏನಂದ್ರೆ ಜನ ಸ್ವಲ್ಪ ಇವರು ಅವರು ಆಹಾರನು ಚೇಂಜ್ ಮಾಡಲ್ಲ, ಆಹಾರ ಹೌದು ಹಂಗೆ ತಿಂತಾ ಇರ್ತಾರೆ. ಎಲ್ಲ ಹೌದು, ಸ್ಪೈಸಿ ನಾನ್ ವೆಜ್ ನಾನ್ ವೆಜ್ ಜಾಸ್ತಿ, ನಾನ್ ವೆಜ್ ಸ್ಪೈಸಿ ಆಮೇಲೆ ಫುಡ್. ಕರ್ದಿರೋ ತಿಂಡಿ ಜಾಸ್ತಿ ತಿಂತಾರೆ ಅವರು, ಹೌದು ಹೌದು, ಅಂದ್ರೆ ಅದರಿಂದ ಅದು ಏನಾದ್ರು ಮನೆ ಫ್ರೈಡ್ ತರದ್ದು. ಹೌದು, ಅದೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೊಂಡ್ರೆ ಬೇಗ ಗುಣ ಆಗುತ್ತೆ. ಏನು ಡಾಕ್ಟರ್ಸ್ ಅವಶ್ಯಕತೆ ಓನ್ಲಿ ಲಾಸ್ಟ್ ಅಲ್ಲಿ ಇರೋದು ಹೌದೌದು. ಇದು ನೋಡಿ ಇಷ್ಟು ಪರಿಹಾರ ಮಂಗನ ಮಂಗನಹಳ್ಳಿದು ನೋಡಿ ಪ್ಲಾಂಟ್ ಇದು.
ಇಷ್ಟು ಪರಿಹಾರ ಇದೆ. ಸರಿ ಸರ್. ಇದು ಮಂಗನ್ ಮಂಗನಹಳ್ಳಿದು ನೋಡಿ ಇದು. ಅದೇ ಅದೇ ಅದೇ. ವೆರಿ ಗುಡ್. ಓಕೆ ರೈಟ್. ಕಾಣ್ತಾ ಇಲ್ಲ ಸರ್. ಕಾಣಿಸ್ತಾ ಇಲ್ಲ. ಮಂಗರವಳ್ಳಿ ಬಳ್ಳಿ ಇನ್ನೊಂದ್ಸಲ ತೋರಿಸಿ ಸರ್. ಅವ್ರು ಮ್ಯೂಟ್ ಆಗಿದಾರಮ್ಮ. ಓಕೆ ಅಲ್ರಿ ಸರ್. ಇಲ್ಲ ನೋಡಿ ನೋಡಿ ತೋರಿಸ್ತಾ ಇದೀವಿ. ಹಾ ಓಕೆ ಸರ್. ಓಕೆ ಓಕೆ ರೈಟ್. ಥ್ಯಾಂಕ್ ಯು ಸರ್. ರೈಟ್ ಗುರುಜಿ. ಇನ್ನೊಂದು ಕ್ವಶನ್ ಗುರುಜಿ. ಏನಮ್ಮ? ಇನ್ನೊಂದು ಪ್ರಶ್ನೆ ಇದೆ ನಂದು. ವೆಯ್ಟ್ ಮೇಲೆ ಅತ್ತಿ ಏನೋ ಎತ್ಕೊಂಬೇಕಾದ್ರೆ ಸ್ವಲ್ಪ ಪಕ್ಕೆ ಎಲ್ಲಿ ಹಿಡ್ಕೊಂಡಂಗ ಆಗ್ಬಿಟ್ಟಿದೆ. ಒಂದ್ ವೀಕ್ ಇಂದ ತುಂಬಾ ಪೇನ್ ಬರ್ತಾ ಇದೆ ಗುರುಜಿ. ಬಗ್ಗಕ್ ಆಗ್ತಿಲ್ಲ, ಎದ್ದಳಕ್ ಆಗ್ತಿಲ್ಲ. ಇಂಜೆಕ್ಷನ್ ಎಲ್ಲ ತಗೊಂಡೆ, ಏನೂ ಯೂಸ್ ಆಗ್ತಿಲ್ಲ ಗುರುಜಿ. ಏನ್ ಮಾಡ್ಬೋದು ಗುರುಜಿ? ಮನೇಲಿ ಮನೆ ಮದ್ದು ಲೆಫ್ಟ್ ಸೈಡ್ ಪಕ್ಕೆ ಯಾವ್ದು? ಬ್ಯಾಕ್ ಸೈಡ್ ಬೆನ್ನಲ್ಲಿ ಇದಾಗಿದೆ. ಸೆಂಟ್ ಗುರುಜಿ, ಎದೆಯಿಂದ ಕೆಳಭಾಗದಲ್ಲಿ. ಎದೆಯಿಂದ ಕೆಳಭಾಗದಲ್ಲಿ, ಹೊಟ್ಟೆಯಿಂದ ಪಕ್ಕದಲ್ಲಿ, ಹೊಟ್ಟೆಯಿಂದ ಸೈಡ್ ಈ ಕಡೆ, ಒಕ್ಕಳದ ಹತ್ರ ಇದ್ದ ಈ ಕಡೆ. ಚೆಸ್ಟ್ ಇದೆಯಲ್ಲ, ಚೆಸ್ಟ್ ಚೆಸ್ಟ್ ಇಂದ ಕೆಳಭಾಗ. ಅದೇ ಇದು ನೀವು ಅಪಾನ ವಾಯು ಮುದ್ರೆ ಮಾಡಿ, ಒಂದು ಪ್ರಯತ್ನ ಮಾಡಿ. ಅಪಾನ ವಾಯು ಮುದ್ರೆ ಈ ತರ ಮಾಡಿ ಅಲ್ಲ, ಇದು ಇಲ್ಲಿ ಟಚ್ ಮಾಡಿ, ಆಮೇಲೆ ಎರಡು ಟಚ್ ಮಾಡಿ, ಈ ತರ ಮಾಡಿ. ಓಕೆ ಓಕೆ. ಈ ತರ ಇಟ್ಕೊಂಡು ಈ ತರ ತೋಡ ಮೇಲೆ ಇಟ್ಕೊಂಡು ಅಷ್ಟೇ. ಓಕೆ. ಈ ತೋರ್ ಬೆರ್ಲು ಈ ಟಚ್ ಆಗಬೇಕು, ಈ ಎರಡು ಬೆರ್ಲು ಈ ತರ ಇಷ್ಟೇ ಇಷ್ಟೇ ಇರೋದು. ಈ ತೋರ್ ಬೆರ್ಲು ಕರೆಕ್ಟ್ ಆಗಿ ಮೊದಲನೇ ಭಾಗದಲ್ಲಿ ಹಂಗೆ ಟಚ್ ಮಾಡಿ, ಜಸ್ಟ್ ಮೃದುವಾಗಿ ಟಚ್ ಮಾಡಿ. ಈ ಎರಡು ಬೆರ್ಲು ಈ ತರ ಇಷ್ಟೇ, ಇದು ಕರೆಕ್ಟ್. ಓಕೆ ಗುರುಜಿ, ನೋಡಿ ಪ್ರಯತ್ನ ಮಾಡಿ. ಥ್ಯಾಂಕ್ ಯು ಗುರುಜಿ. ರೈಟ್ ಓಕೆ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ವೀಣಾಮೂರ್ತಿ ಅವರೇ ಮಾತಾಡ್ತೀರಾ? ವೀಣಾಮೂರ್ತಿ ಸರ್ ನಮಸ್ತೆ. ಸರ್ ನಮಸ್ತೆ, ಹೇಳಿ ಬಾ ಸರ್. ಮೇರುದಂಡ ಮುದ್ರೆ ಹೇಳಿದ್ರಲ್ಲ, ಅದನ್ನ ಕೈ ಮತ್ತೆ ಇಂಟರ್ಚೇಂಜ್ ಮಾಡ್ಕೋಬೇಕಾ ಸರ್? ಇಂಟರ್ಚೇಂಜ್ ಏನಿಲ್ಲಮ್ಮ, ಒಂದೇ ಒಂದೇ ಸಾಕು ಅಷ್ಟೇ. ಯಾವ ಯಾವ ಕೈಯಲ್ಲಿ ಏನೇನು? ಎಡಗೈಯಲ್ಲಿ ಈ ಮುದ್ರೆ. ಓಕೆ ಓಕೆ ಸರ್. ಎಡಗೈಯಲ್ಲಿ ಈ ಮುದ್ರೆ, ಎಡಗೈಯಲ್ಲಿ ಈ ಮುದ್ರೆ ಮಾಡ್ಬೇಕು. ಇದು ಇದನ್ನ ಮತ್ತೆ ಚೇಂಜ್ ಮಾಡೋ ಹಾಗೆ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಮಾಡೋಕೆ. ಓಕೆ ಸರ್, ಥ್ಯಾಂಕ್ ಯು. ಓಕೆ ರೈಟ್. ಸ್ನೇಹಿತರೆ, ಇಂದಿನ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಎಲ್ಲರಿಗೂ, ತಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಕ್ಕೂ. ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತಾ. ಸರ್ ನಮಸ್ತೆ. ಸರ್ ನಮಸ್ತೆ. ಬಿದರ್ಗುಪ್ಪೆನಲ್ಲಿ ಪಿರಮಿಡ್ ಇದೆಯಾ ಸರ್? ಅವ್ರದ್ದು ನಿಮ್ಗೆ ಏನಾದ್ರು ಪರಿಚಯ ಇದೆಯಾ ಸರ್? ಹಾ, ಬಿದರ್ಗುಪ್ಪೆ. ಹೌದಮ್ಮ, ಹೌದು, ಇದೆ. ಬರ್ಲಿಲ್ಲ ಅದೇ ಸರ್, ಮೊನ್ನೆ ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೆ ನಾನು. ಬಿದರ್ಗುಪ್ಪೆನಲ್ಲಿ ಇದೆ. ಆಮೇಲೆ ಅವ್ರಿಗೆ ಫೋನ್ ಮಾಡಿದೆ, ಬನ್ನಿ ನೀವ್ ಯಾವಾಗಾದ್ರು ಬನ್ನಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಮಾತಾರ್ ಫೌಂಡೇಶನ್ ಇಲ್ಲಿ ವೈಟ್ ಫೀಲ್ಡ್ ಇರುತ್ತೆ. ವೈಟ್ ಫೀಲ್ಡ್ ಅದ್ ಗೊತ್ತು ಸರ್, ವೈಟ್ ಫೀಲ್ಡ್ ಅಲ್ಲಿ ಗೊತ್ತು ನನಗೆ, ಕೇಳಿದ್ದೆ. ಯಾವ ಪ್ರಾಂತ ಹತ್ರ ಆಗ್ತದ ಅಲ್ಲಿ ಹೋಗಿ. ಅದೇ ಅದೇ ಬಿದರ್ಗುಪ್ಪೆ ನಮ್ಗ ಹತ್ರನೇ. ಆದ್ರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾತಾಡ್ದು ಮಾತಾಡದೆ ಅವರು ಇದು ಮಾತಾರ್ ಫೌಂಡೇಶನ್ ಕಡೆ ಅವ್ರೇನ ಸರ್? ಅವರು ಮಾತಾರ್ ಫೌಂಡೇಶನ್ ಗೊತ್ತು, ಅವ್ರಿಗೆ ಗೊತ್ತು, ಅವ್ರ ಪರಿಚಯ. ಹೌದಾ ಸರ್? ಓಕೆ ಸರ್, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಎಲ್ಲರಿಗೂ ಧನ್ಯವಾದ. ನಮಸ್ತೆ.